spiritual world. चिदानंद विग्रहं सदनुग्रहं दशग्रीवच्छिदं शापान् मणिग्रीव विमोचनं स्वनामग्रहणादेव निरस्तग्रह विग्रहं वृंदावनगतं वंदे ब्रह्मरुद्रेन्द्रवंदितं स्वान्तस्थानन्तशय्याय पूर्णज्ञानरसार्णसे उत्तुंगवत्तरंगाय मध्वदुग्धाब्धये नमः। गुरुमखिल गुणज्ञं सद्गुणैकाभिवासं शमदम परिनिष्ठम सत्वनिष्ठम वरिष्ठम सकल सुजन शिष्टम नित्य निर्भूत कष्टम हय मुख पद निष्ठम माम भजन्तु प्रपन्नाः। पूज्याय राघवेन्द्राय सत्य धर्म रताय च भजताम कल्पवृक्षाय नमताम कामधेनवे नीराकरार्चितानन्त लीला गोपाल पालितान् विद्यापयो निधीन् वंदे ब्रह्म विद्या गुरुन् मम। ब्रह्मचर्य हरिप्रीति सुविद्या वादशारिणः इष्टदान कष्टहर्त्रोन्नः विद्यामान्यान् मुनीन् नमः। वादिराज पद द्वंद्व वारिदासप्त मानसान् विश्वप्रिय गुरुन् वंदे मन्दोहं धीविशुद्धये सत्यं सत्यं पुनः सत्यं विष्णुतीर्थ प्रसादतः सर्वे कामाः भवन्त्येव शुभतो बिम्बसन्निधौ चिन्तामणिं सुभक्तानां कल्पवृक्षं च कामदम् स्वामिनं त्वां रघुप्रेम तीर्थं वंदे ह्यभीष्टदम् अज्ञानतिमिरच्छेदं बुद्धिसंपत्पदायकं विज्ञान विमलं शान्तं विजयाख्य गुरुं भजे। श्रीगुरुभ्यो नमः। हरि ओम। ओम जन्माद्यस्य यतोन्वजादितरतश्चार्थेष्व विघ्नस्वराट् तेने ब्रह्महृदयादिकवये मुह्यन्तियं सूरयः तेजो वारिमृदां यथा विनिमयो यत्र त्रिसर्गो मृषः धाम्ना स्वेन सदा निरस्तकुहकम् सत्यं परं धीमहि। श्रीगुरुभ्यो नमः। हरिः ओम। ಎಂಟನೇ ಸ್ಕಂಧವನ್ನ ಶುರು ಮಾಡುತ್ತಾ ಇದ್ದಾರೆ. ಇಲ್ಲಿ ಹೇಳುತ್ತಾ ಇದ್ದಾರೆ, ಇಷ್ಟರವರೆಗೂ ನಮಗೆ ಸ್ವಯಂಭೂ ಮನುಗಳ ವಂಶವನ್ನ ವಿಸ್ತಾರವಾಗಿ ವರ್ಣನೆ ಮಾಡಿದ್ದೀರಾ. ನಂತರ ಮನೂನ್ ಅನ್ಯಾನ್ ವದಸ್ವರ, ಬೇರೆ ಮನುಗಳು ಯಾರ್ಯಾರಿದ್ದಾರೆ, ಆ ಮನುಗಳ ಚರಿತ್ರೆ, ಆ ಕಾಲಕ್ಕೆ ಭಗವಂತ ಹೇಗೆ ಹೇಗೆ ಬಂದ ಅದನ್ನು ತಿಳಿಸಿಕೊಡಿ ಎಂದು ಹೇಳಿದಾಗ ಹೇಳುತ್ತಾರೆ, ಮನವಸ್ಮಿನ್ ವ್ಯತೀತಾಷ್ಟ ಕಲ್ಪೇ ಸ್ವಯಂಭುವಾದಯ. ಆರು ಕಲ್ಪಗಳಾಗಿವೆ, ಆರು ಕಲ್ಪಗಳಲ್ಲಿ ವಿಶೇಷವಾಗಿ ಆರು ಜನ ಮನುಗಳು ಆಗಿ ಹೋಗಿದ್ದಾರೆ ಸ್ವಯಂಭುವ ಮೊದಲಾದವರು. ಅದಕ್ಕೆ ಹೇಳ್ತಾ ಇದ್ದಾರೆ, ಸ್ವಯಂಭುವ ಮನುಗಳ ವಂಶವನ್ನು ವರ್ಣನೆ ಮಾಡಿದೆ ನಾನು. ಅದರಲ್ಲಿ ಹೇಳ್ತಾ ಇದ್ದಾರೆ, ಆಕೃತ್ಯಾಂ ದೇವಹೂತ್ಯಾಂ ಚ ಭಗವಾನ್ ಪುತ್ರತಾಂ ಗತಃ ಧರ್ಮ ಜ್ಞಾನ ಉಪದೇಶಾರ್ಥಂ. ಧರ್ಮ ಮತ್ತು ಜ್ಞಾನ ಉಪದೇಶಕ್ಕಾಗಿ ಭಗವಂತ ಆಕೃತಿಯಲ್ಲೂ ದೇವಹೂತಿಯಲ್ಲೂ ಎರಡು ರೂಪಗಳಿಂದ ಬಂದಿದ್ದ ಅಂತ ಹೇಳ್ತಾ ಇದ್ದಾರೆ. ಆಕೃತಿಯನ್ನ ರುಚಿ ಪ್ರಜಾಪತಿಗಳಿಗೆ ಕೊಟ್ಟಿದ್ದು, ದೇವಹೂತಿಯಲ್ಲಿ ದೇವಹೂತಿಯನ್ನ ಕದಮ ಪ್ರಜಾಪತಿಗಳಿಗೆ ಕೊಟ್ಟರೆ ಅಲ್ಲಿ ಬಂದದ್ದೇ ಕಪಿಲನಾಮಕ ಭಗವಂತ. ಕಪಿಲಸ್ಯ ಅನುವರ್ಣಿತಂ, ಕಪಿಲನ ಚರಿತ್ರೆಯನ್ನು ಹೇಳಿದ್ದೆ. ನಂತರ ಯಜ್ಞೋ ಯಚ್ಚಕಾರ ಕುರುತ್ವ, ಇನ್ನೊಬ್ಬ ಮಗನಾಗಿ ಬಂದವನೇ ಯಾರು, ಯಜ್ಞನಾಮಕ ಭಗವಂತ, ಅವನ ಚರಿತ್ರೆಯನ್ನು ಹೇಳುತ್ತೇನೆ ಅಂತ ಹೇಳಿದಾಗ ಸ್ವಯಂಭೂ ಮನುಗಳು ವಿಶೇಷವಾಗಿ ಸುನಂದಾಂಬ ನದಿ, ಆ ನದಿ ತೀರದಲ್ಲಿ ತಪಸ್ಸನ್ನು ಮಾಡುತ್ತಾ ಇದ್ದಾರೆ. ಎಷ್ಟು ವರ್ಷಗಳ ಕಾಲ ಮಾಡಿದ್ರು ಅಂದರೆ, ವರ್ಷ ಶತಂ ಪದೈಕೇನ ಭುವಂ ಸ್ಪೃಶನ್, ಒಂದು ಪಾದದ ಮೇಲೆ ನಿಂತುಕೊಂಡು ವಿಶೇಷವಾಗಿ ತಪಸ್ಸನ್ನು ಮಾಡುತ್ತಾ ಇದ್ದಾರೆ ನೂರು ವರ್ಷಗಳ ಕಾಲ. ಆ ಸ್ವಯಂಭವ ಮುನುಗಳು ವಿಶೇಷವಾದ ಮಂತ್ರವನ್ನು ಜಪ ಮಾಡುತ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ, ಆತ್ಮಾ ವಶ್ಯಮಿದಂ ವಿಶ್ವಂ ಯಜ್ಜಗತ್ಯಾಂ ಜಗನ್ಮನಃ ತೇನ ತ್ಯಕ್ತೇನ ಭುಂಜೀಥ
ಮಾ ಘೃತಂ ಕಶ್ಚಿತ್ ಧರಂ. ಈಶಾವಾಸ್ಯ ಉಪನಿಷತ್ ಏನಿದೆ, ಇದೇ ಅವರ ಬಾಯಿಯಿಂದ ಬಂದದ್ದು. ಅದನ್ನು ಹೇಳ್ತಾರೆ ಆತ್ಮಾವಾಸ್ಯಮಿದಂ ವಿಶ್ವಂ. ಅಲ್ಲಿ ಈಶಾವಾಸ್ಯಮಿದಂ ಅಂದ್ರು, ಇಲ್ಲಿ ಆತ್ಮಾವಾಸ್ಯಂ ಅಂತ ಹೇಳಿದ್ರಲ್ಲ ಅಂದ್ರೆ ಯಾರೋ ಅಲ್ಲ, ಯಾರಾದರೆ ಹೃದಯದಲ್ಲಿದ್ದಾನೋ ಅವನ ಆತ್ಮ, ಅವನೇ ಇಡೀ ಜಗತ್ತನ್ನು ವ್ಯಾಪಿಸಿದ್ದಾನೆ. ಮಮಸ್ವಾಮಿ ಹರಿರನಿತ್ಯಂ ಸರ್ವಸ್ಯ ಮತಿರೇವಚ. ಅಷ್ಟೇ ಅಲ್ಲ, ಯತ್ ಜಗತ್ಯಾಂ ಜಗನ್ಮನಃ, ಅಂದರೆ ಭಗವಂತ ಜಗತ್ತಿನಲ್ಲಿ ಜಗತ್ತೆಂಬ ಹೆಸರಿನಿಂದಿದ್ದಾನೆ, ಇಡೀ ಜಗತ್ತನ್ನು ವ್ಯಾಪಿಸಿಕೊಂಡಿದ್ದಾನೆ, ಜಗತ್ತಿಗೆ ಆಶ್ರಯನಾಗಿದ್ದಾನೆ. ಅದಕ್ಕೆ ದೇವರಿಗೆ ಜಗತ್ತು ಅಂತ ಹೇಳ್ತಾ ಇದ್ದಾರೆ. ಆ ಭಗವಂತ ಕೊಟ್ಟದ್ದನ್ನು ಸ್ವೀಕಾರ ಮಾಡಿ ಇನ್ನೊಬ್ಬರದ್ದನ್ನು ಬೇಡಬೇಡಿ, ಭಗವಂತ ಕೊಟ್ಟದ್ದರಲ್ಲೇ ನೀವು ವಾಸ ಮಾಡಿಕೊಂಡಿರಿ. ನಂತರ ಮುಂದೆ ಹೇಳ್ತಾ ಇದ್ದಾರೆ, ಏನಾಯಂ ತಪತೆ ವಿಶ್ವಂ ವಿಶ್ವವೀರ್ಯಂ ಯತಸ್ತಪಃ ಯೋ ಜಾಗತ್ತಿ ಶಯನೇ ಶಯಾನೇಸ್ಮಿನ್ ನಾಯಂ ತಂ ವೇದ ವೇದ ಸಹ. ಹೇಳ್ತಾರೆ ಇಡೀ ಜಗತ್ತನ್ನ ತಾಪ ಕೊಡುತ್ತಾನೆ, ಅಂದರೆ ಮಹಾವೀರ್ಯನಾಗಿ ಸೂರ್ಯನೊಳಗಿದ್ದುಕೊಂಡು ತಾಪವನ್ನ ಕೊಡುವವನೇ ಇವ. ಅಷ್ಟೇ ಅಲ್ಲ, ಯತಃ ತಪಃ, ನಮಗೆ ತಪಸ್ಸು ಅಂತ ಬರಬೇಕಾದ್ರೆ ಇವನಿಂದಲೇ ಬರುತ್ತೆ, ಅವನೇ ನಮಗಿದ್ದು ಒಳಗಿದ್ದು ತಪಸ್ಸನ್ನ ಕೊಡುವಂಥವ. ಇನ್ನ ಒಳ್ಳೆ ಮಾತನ್ನು ಹೇಳಿದ್ದಾರೆ, ಯೋ ಜಾಗರ್ತಿ ಶಯಾನೇಸ್ಮಿನ್, ಎಲ್ಲರೂ ಮಲಗಿರುವಾಗ ಯಾರು ಎದ್ದಿರ್ತಾನೋ, ಅದರ ಹೊರಗೋ ಹೊರಗೋ ಎಲ್ಲರ ಒಳಗೆ, ಎಲ್ಲರೂ ಮಲಗಿದಾಗ ಅವರೊಳಗೆ ಯಾರು ಎದ್ದಿರ್ತಾರೋ ಅವನನ್ನ ಮಲಗಿದವ ತಿಳಿದಿಲ್ಲ, ಒಳಗಿದ್ದವ ಮಲಗಿದವನನ್ನು ತಿಳಿದಿದ್ದಾನೆ. ಸಹ ವೇದ ತಂ ನಾಯಂ ತಂ ವೇದ, ಜೀವರಾಶಿಗಳು ತಮ್ಮೊಳಗಿದ ದೇವರನ್ನ ತಿಳ್ಕೊಳ್ಳಿಕ್ಕಾಗಲ್ಲ, ಒಳಗಿದ್ದ ದೇವ ಇವನು ಮಲಗಿದಾಗಲೂ ಎಚ್ಚರ ಇದ್ದಾಗಲೂ ಒಳಗಿದ್ದು ಇವನ ಕುರಿತು ಕ್ಷುಣ್ಣವಾಗಿ ತಿಳ್ಕೊಂಡಿದ್ದಾನೋ ಅವನಿಗೆ ನಮಸ್ಕಾರ. ಹೇಳ್ತಾರೆ ಯಂ ನ ಪಶ್ಯಂತಿ ಪಶ್ಯಂತಂ, ಅವನೆಲ್ಲವನ್ನು ನೋಡ್ತಾ ಇದ್ದಾನೆ ಆದರೆ ಅವನು ನೋಡೋದನ್ನು ನಾವು ನೋಡೋದಿಲ್ಲ. ಯಂ ನ ಪಶ್ಯಂತಿ ಪಶ್ಯಂತಂ, ಎಲ್ಲರನ್ನು ನೋಡುತ್ತಾನೆ, ಅವನ ದೃಷ್ಟಿ ಎಲ್ಲರ ಮೇಲೂ ಇದೆ ಆದರೆ ನಮ್ಮ ದೃಷ್ಟಿ ಅವನ ಮೇಲಿಲ್ಲ, ಅವನು ನೋಡತಾ ಇದ್ದಾನೆ ಎಂಬ ಎಚ್ಚರ ನಮಗಿಲ್ಲ. ನಂತರ ಚಕ್ಷುರು ಯಸ್ಯನ ಅರಿಷ್ಯತಿ ತಂ ಭೂತ ನಿಲಯಂ ದೇವಂ ಸುಪರ್ಣಂ ಉಪಧಾವತ, ಎಲ್ಲಾ ಜೀವರಾಶಿಗಳ ಹೃದಯದಲ್ಲಿರುವ ಸುಪರ್ಣ ಅಂದರೆ ಎರಡು ಪಕ್ಷಗಳಿರತಕ್ಕಂಥ ಪರ್ಣ, ಅದಕ್ಕೆ ದೇವರನ್ನು ಪಕ್ಷಿ ಅಂತೀರ ಇಲ್ಲ, ಹೇಳ್ತಾರೆ ಮೋದೋ ದಕ್ಷಿಣ ಪಕ್ಷ ಪ್ರಮೋದ ಉತ್ತರ ಪಕ್ಷ ಆನಂದ ಆತ್ಮ ಬ್ರಹ್ಮಪುಚ್ಛಂ ಪ್ರತಿಷ್ಠಾ ಅಂತ ಹೇಳ್ತಾರೆ. ಭಗವಂತನಿಗೆ ಎರಡು ಪಕ್ಷಗಳು, ಮೋದ ಪ್ರಮೋದ ಅಂತ, ಅದಕ್ಕೆ ಸುಪರ್ಣ ಅಂತ ಭಗವಂತನನ್ನ ಕರೆದರು. ಇನ್ನ ಮುಂದೆ ಹೇಳುತ್ತಾರೆ ಯಸ್ಯ ಆದ್ಯಂತವು ನ, ಅವನಿಗೆ ಆದಿ ಅಂತ್ಯಗಳಿಲ್ಲ, ನ ಮಧ್ಯಂಚ, ಅವನಿಗೆ ಮಧ್ಯ ಇಲ್ಲ, ನ ಪರಃ, ಅವನಿಗಿಂತ ಶ್ರೇಷ್ಠರಿಲ್ಲ, ನಾಂತರಂ ಬಹಿ, ಅವನಿಗೆ ಒಳಗೂ ಹೊರಗೂ ಎಂಬ ಭಾವನೆ ಇಲ್ಲ, ನಾವು ಒಳಗಿದ್ರೆ ಹೊರಗಿರಲ್ಲ ಹೊರಗಿದ್ರೆ ಒಳಗಿರಲ್ಲ ಅವನಿಗಾಗಲ್ಲ, ಎಲ್ಲಾ ಕಡೆ ವ್ಯಾಪ್ತನಾದ್ದರಿಂದ ಒಳಗೂ ಹೊರಗೂ ಎಂಬ ಭಾವನೆ, ಒಳಗಿದ್ರೆ ದೇವರು ಒಳಗಿಲ್ಲ ಹೊರಗಿದ್ರೆ ದೇವರು ಒಳಗಿಲ್ಲ ಅಂತ ಈ ತರ ಇಲ್ಲ, ಎಲ್ಲಾ ಕಡೆ ಇದ್ದಾನೆ. ಅಷ್ಟೇ ಅಲ್ಲ, ವಿಶ್ವಸ್ಯ ಮೂಲಂ ಯತ್ ಯಸ್ಮಾತ್ ವಿಶ್ವಂ ಚ ತದ್ ಋತಂ ಮಹತ್, ಇವನೇ ವಿಶ್ವಕ್ಕೆ ಮೂಲ, ಇವನಿಂದನೇ ವಿಶ್ವ ಹುಟ್ಟಿ ಬಂದಿದೆ, ಆದ್ದರಿಂದನೇ ಇವನು ವಿಶ್ವಕ್ಕೆ ಸತ್ಯತ್ವವನ್ನು ಕೊಡತಕ್ಕಂಥವ. ಸ ವಿಶ್ವಕಾಯ ಪುರುಹೂತ ಈಶಃ ಸತ್ಯಂ ಪರಂಜ್ಯೋತಿ ಅಜಃ ಪುರಾಣ ದತ್ತಸ್ಯ ಜನ್ಮಾದ್ಯ ಜನಮಾದಿ ಅಜಯ ಆತ್ಮಶಕ್ತಿಯ ತಾಂ ವಿದ್ಯಯೋದಸ್ಯ ನಿರ್ವಿಹಾಸ್ತೆ. ಭಗವಂತನೇ ತನ್ನ ಅಪಾರ ಯೋಗಶಕ್ತಿಯಿಂದ ಇಡೀ ಜಗತ್ತನ್ನು ಧಾರಣೆ ಮಾಡಿದ್ದಾನೆ, ಪರಂಜ್ಯೋತಿ ಎಲ್ಲರಿಗಿಂತ ಶ್ರೇಷ್ಠನಾದ ಜ್ಞಾನಮಯನಾಗಿದ್ದಾನೆ. ತುಂಬಾ ಭಗವಂತನನ್ನ ಸ್ತೋತ್ರ ಮಾಡ್ತಾ ಇದ್ದಾರೆ. ಇಷ್ಟು ಹೇಳ್ತಾರೆ ಕೊನೆಗೆ, ತಮೀಹಮಾನಂ ನಿರಹಂಕೃತಂ ಬುಧೈಹಿ ನಿರಾಶಿಷಂ ಪೂರ್ಣಂ ಅನನ್ಯ ಚೋದಿತಂ. ಇವ ಜೀವರೊಳಗಿರ್ತಾನೆ, ಜೀವರಿಗೆ ಬಯಕೆ ಕೊಡುತ್ತಾನೆ, ತಾನು ಬಯಸಿ ಜೀವರಿಗೆ ಬಯಕೆ ಕೊಡುತ್ತಾನೆ.
ಆದರೆ ಬಯಕೆಯಿಂದ ಜೀವರಿಗೆ ಬಂಧನ ಇದೆ, ಇವನಿಗಿಲ್ಲ ಅಂದ್ರು. ಇವನಿಗೆ ಬಯಕೆ ಇದೆ ಅಂತ ಹೇಳ್ತಾ ಇದ್ದಾರೆ. ಅಥಾಗ್ರೇ ಋಷಯ ಕರ್ಣಾಣೀಹಂತೆ ಕರ್ಮ ಹಂತವೇ, ಇವನಿಗಾಗಿ ಎಲ್ಲಾ ಕರ್ಮಗಳನ್ನ ಮಾಡಬೇಕು ಅಂತ ಮಾಡುತ್ತಾರೆ. ಯಾರಿಗೆ? ಇವನ ಪ್ರೀತಿಗಾಗಿ. ಇವ ಎಂಥವ? ಕರ್ಮ ಹಂತವೇ, ಕರ್ಮಗಳನ್ನು ನಾಶ ಮಾಡುವವ. ಕರ್ಮಗಳನ್ನು ನಾಶ ಮಾಡುವವನ ಪ್ರೀತಿಗಾಗಿ ಕರ್ಮಗಳನ್ನು ಮಾಡುತ್ತಾರೆ. ಅರ್ಥ ಆಗಲಿಲ್ಲ. ಅದಕ್ಕಂದ್ರು ಹಿಂದಿನ ಅನೇಕ ಜನ್ಮ ಜನ್ಮದ ಕರ್ಮಗಳು ಬಿದ್ದಿವೆ, ಆ ಕರ್ಮಗಳನ್ನು ಕತ್ತರಿಸಿ ಹಾಕುವ ಇವ. ಅದಕ್ಕೇನು ಮಾಡಬೇಕು? ಇವನ ಪೂಜಾ ಮಾಡಬೇಕು. ಹೇಗೆ? ಈಗ ಕರ್ಮ ಇವನ ಪೂಜೆಗಾಗಿ ಮಾಡಿದರೆ ಹಿಂದಿನ ಕರ್ಮಗಳನ್ನು ಹಂತವೇ ನಾಶ ಮಾಡುವವ. ಅಷ್ಟೇ ಅಲ್ಲ, ಈಹ ಮಾನೋಹಿ ಪುರುಷ ಪ್ರಾಯ ಅನೀಹಾಂ ಪ್ರಪದ್ಯತೆ. ಇವನನ್ನು ನೋಡಿ, ಬಯಕೆ ನಮಗೆ ಬೇಕು, ಮನಸ್ಸಿಗೆ ಬಯಕೆ ಎಂಬುದು ಪ್ರಧಾನ. ಅದಕ್ಕಂದ್ರು ಯಾರು ಬಯಕೆ ಬಿಡು ಅಂತ ಹೇಳಿದ್ದು? ಇವನನ್ನ ಬಯಸಿ. ನಿಮಗೆ ಬಯಕೆ ಎಂಬುದಿದ್ದರೆ ಎಷ್ಟು ಬೇಕಾದರೂ ಇವನನ್ನ ಬಯಸಿ. ಇವನನ್ನ ಬಯಸಿದವ ಬಯಕೆಯನ್ನು ಬಿಡುತ್ತಾನೆ, ಅವನಿಗೆ ಬಯಕೆಯೇ ಇರಲ್ಲ ಅಂತ ಹೇಳ್ತಾ ಇದ್ದಾರೆ. ಈಹತೇ ಭಗವಾನ್ ಈಶಃ, ಅವನು ಸ್ವತಂತ್ರ ಭಗವಂತ, ಅವನು ಎಲ್ಲವನ್ನ ಬಯಸ್ತಾನೆ, ನಮಗಾಗಿ ಬಯಸ್ತಾನೆ. ಆದರೆ ನಹಿ ತತ್ರ ವಿಷಜ್ಜತೆ, ಅವನು ಏನು ಬಯಸಿದರೂ ಅಲ್ಲಿ ಮುಳುಗೋದಿಲ್ಲ, ಅಂಟೋದಿಲ್ಲ. ಆತ್ಮಲಾಭೇನ ಪೂರ್ಣಾರ್ಥ ನಾವ ಸೀದಂತಿ ಏನು ತಂ. ದೊಡ್ಡ ತತ್ವಾರ್ಥವನ್ನ ಹೇಳ್ತಾ ಇದ್ದಾರೆ. ಭಗವಂತ ಸ್ವತಂತ್ರನಾದ್ದರಿಂದ ಪೂರ್ಣ ಆನಂದ ಇದೆ, ಅದಕ್ಕೆ ಅವನಿಗೆ ಎಲ್ಲೂ ಮುಳುಗಲ್ಲ. ಏ ಅನುತಂ ಈಹತೆ, ಯಾರು ಅವನನ್ನು ಅನುಸರಿಸಿ ಬಯಕೆಗಳನ್ನು ಬಯಸುತ್ತಾರ. ಸುಂದರವಾದ ಬಯಸಬೇಕು. ನಾವು ಊಟದಲ್ಲೂ ಬಯಕೆ ಇರುತ್ತೆ. ಏನು ಬೇಡಪ್ಪ, ನಾಳೆ ಬೆಳಿಗ್ಗೆ ಅಡಿಗೆ ಏನು ಮಾಡಬೇಕು ಅಂದ್ರೆ ಅದಾದ್ರೂ ಹೇಳಬೇಕಲ್ಲ ಮನೆಯವರಿಗೆ. ನನಗೇನು ಬಯಕೆ ಇಲ್ಲ ಅಂದ್ರೆ ನೀನು ಅಡಿಗೆ ಮಾಡಬೇಕೋ ಇಲ್ವೋ, ಅದರಲ್ಲಿ ನೀವು ಸೆಲೆಕ್ಟ್ ಮಾಡ್ತೀರೋ ಇಲ್ವೋ, ಮತ್ತು ನಾನು ಮಾಡಿದ ಮೇಲೆ ಅದ್ಯಾಕೆ ಮಾಡಿದೆ ಅಂತ ಹೇಳಬಾರ್ದು ಅಂತ ಬರುತ್ತಲ್ವ ಕಮ್ಯಾಂಡ್, ಬರುತ್ತಲ್ಲ ಹೌದಾ? ಅದಕ್ಕೆ ನಾವು ಬಯಸ್ಬೇಕು. ಅದಕ್ಕಂದ್ರು ಬಯಸಿ, ಲೋಕದಲ್ಲಿ ಏನು ಬಯಕೆಗಳಿದೆಯೋ ಅದು ಬಯಸಿ. ಬಯಸುವಾಗ ಇವನ ಜೊತೆಗಿದ್ದು ಬಯಸಿ. ಅನು ತಂ ಅನುಸರಿಸಿ. ಏನು ಬಯಸಿ ಅಂದರೆ ಯಾವುದು ಬೇಕಾ ಅದನ್ನ ಬಯಸಿ. ಬಯಸುವಾಗ ಇವನ ಪೂಜೆಗಾಗಿ ಬಯಸಿ. ನನ್ನೊಳಗೆ ಇದ್ದಾನಿವ, ಇವನ ಪೂಜೆಗಾಗಿ ಬಯಸಿ. ಅವನ ಪೂಜೆಗಾಗಿ ವಸ್ತ್ರವನ್ನ ಬಯಸಿ, ಅನ್ನವನ್ನ ಬಯಸಿ, ಜನರನ್ನು ಬಯಸಿ ಇವನ ಪೂಜೆಗಾಗಿ. ಆವಾಗ ನಾವಸೀದಂತೆ, ಯಾರಿಗೆ ಎಷ್ಟು ಬಯಕೆಗಳಿದ್ದರೂ ಆ ಬಯಕೆಗಳೊಳಗೆ ಇವನನ್ನು ಸೇರಿಸಿಕೊಂಡರೆ ಆವಾಗ ಬಯಕೆಗಳು ನಮ್ಮನ್ನು ಕಟ್ಟಿ ಹಾಕಲಿಕ್ಕೆ ಸಾಧ್ಯವಿಲ್ಲ. ಇಷ್ಟು ಚೆನ್ನಾಗಿ ತಿಳಿಸಿಕೊಟ್ಟಾಗ ಇನ್ನೊಂದು ಮಾತು ಹೇಳ್ತಾರೆ. ತಮೀಹ ಮಾನಂ, ನಮಗೂ ಈಹ ಅಂದ್ರೆ ವಿಶೇಷವಾದಂತಹ ಆಸೆ ಮೊದಲಾದಗಳಿವೆ, ಅವನಿಗೂ ಇದೆ. ನಮಗೇನಿದೆ? ಅಹಂಕಾರವಿದೆ. ಅದು ದೇವರಿಗೆ ಅಹಂಕಾರ ಇದೆಯಲ್ಲೋ, ನಿರಹಂಕೃತಂ, ಅವನಿಗೆ ಅಹಂಕಾರವೇ ಇಲ್ಲ. ಅದಕ್ಕೆ ಬುಧೈಹಿ ನಿರಾಶಿಷಂ, ಆದ್ದರಿಂದ ಅವನೆಂಥವ ಅಂದರೆ ಅವನಿಗೆ ಯಾವ ಆಸೆಗಳು ಇಲ್ಲ. ಅವನನ್ನ ಆಸೆ ಪಡುತ್ತಾರೆ ಬುಧರು. ಅದಕ್ಕೆ ಪೂರ್ಣಂ ಅನನ್ಯ ಚೋದಿತ, ದೊಡ್ಡ ಮಾತನ್ನು ಹೇಳ್ತಾ ಇದ್ದಾರೆ. ಇಷ್ಟೆಲ್ಲದಕ್ಕೂ ಕಾರಣ ಏನು? ಅವನಿಗೂ ನಮಗೂ ಮಧ್ಯೆ ಪ್ರಧಾನವಾದ ವ್ಯತ್ಯಾಸ ಏನಯ್ಯ ಅಂದ್ರೆ, ನಾವು ಅನನ್ಯ ಚೋದಿತರು, ಅವನು ಅನನ್ಯ ಚೋದಿತ ಪ್ರೇರಿತ. ಅಂದರೆ ಅವನು ಸ್ವತಂತ್ರ, ನಾವು ಅಸ್ವತಂತ್ರರು. ಅವನಿಗೆ ಯಾರ ಪ್ರೇರಣೆ ಬೇಕಾಗಿಲ್ಲ, ನಮಗೆ ಅವನ ಪ್ರೇರಣೆ ಬೇಕು. ಇವನು ಸ್ವತಂತ್ರನಾದ್ದರಿಂದ ಪೂರ್ಣಾರ್ಥ ಇಂಥ ಸ್ವಾಮಿ. ಹೌದು, ಇಂಥ ದೊಡ್ಡ ದೈವ, ಇವನ ಕುರಿತು ನಮಗೆ ಗೊತ್ತಾಗಬೇಕು. ಹೇಳ್ತಾ ಇದ್ದಾರೆ, ತಚ್ಚಿಕ್ಷಯಂತಂ ನಿಜವತ್ವ ಮೂಢಾನ್, ಮೂಢರಾದಂತಹ ಸಂಸಾರದಲ್ಲಿ ಬಿದ್ದವರಿಗೆ ತನ್ನ ವರ್ತಮ ಹಾದಿಯನ್ನು ಕುರಿತು ನಾನು ಹೀಗಿದ್ದೇನೆ ಹೀಗಿದ್ದೇನೆ ಅಂತ ಶಿಕ್ಷಾ ಕೊಡತಕ್ಕಂಥವ ಇವ. ಅಂಥ ಪ್ರಭುಂ ಪ್ರಪದ್ಯೆ ಅಖಿಲ ಧರ್ಮ ಭಾವನಂ, ಅಂಥ ಎಲ್ಲಾ ಜೀವರಾಶಿಗಳನ್ನು ಧಾರಣೆ ಮಾಡತಕ್ಕಂಥ ಧರ್ಮ ನಾಮಕನಾದ ಭಗವಂತ ನಾನು ಪ್ರಪದ್ಯೆ ಶರಣಾಗತನಾಗ್ತಾ ಇದ್ದೇನೆ. ಇಡೀ ಈಶಾವಾಸ್ಯ ಉಪನಿಷತ್ತಿನ ಸಾರವೆಲ್ಲವೂ ಕೂಡ ಒಂದು ಎಷ್ಟು, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಶ್ಲೋಕಗಳಲ್ಲಿ ಪೂರ್ಣವಾಗಿ ಹೇಳಿಬಿಡುತ್ತಾರೆ.
ಅದ್ಭುತವಾದ ಅರ್ಥಗಳನ್ನು ತಿಳಿಸಿಕೊಡುತ್ತಾರೆ, ಸಾರ ಹಿಂಡಿಕೊಡುತ್ತಾರೆ. ಇಂಥ ತಪಸ್ಸನ್ನು ಮಾಡುವಾಗ ರಾಕ್ಷಸರೆಲ್ಲ ಆತನ ತಿಂದು ಬಿಳ್ಳಿಕ್ಕೆ ಬಂದರಂತೆ. ಆವಾಗ ಯಜ್ಞನಾಮಕ ಭಗವಂತ ಬಂದು ಆ ಅವರನ್ನ ಯಾಮೈಹಿ ಪರಿವೃತ ದೇವೈಹಿ ಹತ್ವಾ ಅಶಾಸತ್ ತ್ರಿವಿಷ್ಟಪಂ, ಆ ಯಾತು ಖಾನರನ್ನ ತನ್ನ ಗಣ ಯಾಮರು ಎಂಬ ಗಣ ಅದರಿಂದ ಕೂಡಿಕೊಂಡು ಬಂದು ಯಜ್ಞನಾಮಕ ಭಗವಂತ ಸಂಹಾರ ಮಾಡಿದ ಅಂತ ತಿಳಿಸಿಕೊಟ್ಟರು. ಇನ್ನು ಎರಡನೇ ಮನುಗಳು ಯಾರು ಅಂದರೆ ಸ್ವಾರೋಚಿಷಃ, ಸ್ವಾರೋಚ ಮನಗಳು. ಇವರು ಯಾರ ಮಗ ಅಂದರೆ ಮನುಹು ಅಗ್ನೇಹ ಸುತಃ ಅಭವತ್, ಅಗ್ನಿಯ ಮಗನಾಗಿ ಬರ್ತಾ ಇದ್ದಾರೆ ಸ್ವಾರೋಚಿಷ. ಇಲ್ಲಿ ಅವರ ಮಕ್ಕಳು ಯಾರು? ದ್ಯುಮತ್, ಸುಷೇಣ, ರೋಚಿಷ್ಣು ಮೊದಲಾದಂಥವರು ಆತನ ಮಕ್ಕಳು. ಅಷ್ಟೇ ಅಲ್ಲ, ಅಲ್ಲಿ ಇಂದ್ರದೇವರು ಯಾರು ಅಂದರೆ ಇಂದ್ರ ರೋಚನಸ್ವಾಸೀತ್, ಇಂದ್ರ ರೋಚನ ನಾಮಕ ಇಂದ್ರ. ಯಾರು ಗೊತ್ತಾ? ವಾಯುದೇವರೇ, ವಾಯುದೇವರೇ ರೋಚನ ನಾಮಕ ಇಂದ್ರನಾಗಿ ಬರ್ತಾ ಇದ್ದಾರೆ. ದೇವಶ್ಚ ಕುಷಿತಾದಯ, ದೇವತೆಗಳು ಕುಷಿತರು ಮೊದಲಾದವರು ಬಂದಿದ್ರು. ಇನ್ನ ಊರ್ಜ ತಂಬಾದಯ ಸಪ್ತ ಋಷಯ ಬ್ರಹ್ಮವಾದಿನ, ಅಲ್ಲಿ ಊರ್ಜ ಮತ್ತು ತಂಬ ಮೊದಲಾದಂತಹ ಏಳು ಋಷಿಗಳಿದ್ರು. ನಂತರ ಮುಂದೆ ಹೇಳ್ತಾ ಇದ್ದಾರೆ, ಋಷೇಸ್ತು ವೇದ ಶಿರಸಃ ತುಷಿತಾ ನಾಮ ಪತ್ನಭೂತ್ ತಸ್ಯಾಂ ಜಗ್ನೆ ತಥೋ ದೇವೋ ವಿಭುರಿಕಿ ಅಭಿವಿಶ್ರುತ. ಈ ಸ್ವಾರೋಚಿಷ ಮನ್ವಂತರದಲ್ಲಿ ವೇದ ಶಿರಸ್ಸಂತ ಋಷಿ, ಆತನ ಪತ್ನಿ ತುಷಿತಾ ಅಂತ, ಆಕೆಯಲ್ಲಿ ಭಗವಂತ ಬರ್ತಾ ಇದ್ದಾನೆ ಸ್ವಾರೋಚಿಷ ಮನ್ವಂತರದಲ್ಲಿ. ಈತನ ಹೆಸರೇನು? ವಿಭೂ ಅಂತ ಹೇಳ್ತಾ ಇದ್ದಾರೆ. ಈತ ಏನು ಮಾಡಿದ ಅಂತ ಹೇಳ್ತಾ ಇದ್ದಾರೆ, ಕೌಮಾರ ಬ್ರಹ್ಮಚಾರಿಣ, ಹುಟ್ಟಿನಿಂದಲೇನೆ ಬ್ರಹ್ಮಚರ್ಯ ವ್ರತದಲ್ಲಿ ಇದ್ದುಕೊಂಡು ಎಷ್ಟು ಜನ ಅಷ್ಟಾಶೀತಿ ಸಹಸ್ರಾಣಿ ಮುನಯ ಏ ಧೃತವು ವ್ರತ, 80,000 ಮುನಿಗಳಿಗೆ ವಿಶೇಷವಾಗಿ ವೇದಾದಿಗಳನ್ನ ವ್ರತವನ್ನ ಉಪದೇಶಿಸಿದ ಮಹಾನುಭಾವ ಭಗವಂತನ ರೂಪ ವಿಭೂ ಅಂತ ಬರುತ್ತಾ ಇದೆ. ಇನ್ನು ಮೂರನೆಯ ಮನು ಯಾರು ಅಂದ್ರೆ ಉತ್ತಮ ಅಂದ್ರು. ಈ ಉತ್ತಮ ಯಾರು ಅಂದರೆ ಪ್ರಿಯವ್ರತ ಸುತೋ ಮನು, ಪ್ರಿಯವ್ರತರಾದನ ಮನುವೇ ಮಗನೇ ವಿಶೇಷವಾಗಿ ಉತ್ತಮ ಅಂದ್ರು. ಅವರಿಗೆ ಪವನ, ಸೃಂಜಯ, ಯಜ್ಞಹೋತ್ರ ಮೊದಲಾದವರು ಮಕ್ಕಳಾದರು. ಇನ್ನ ವಸಿಷ್ಠರ ಮಕ್ಕಳಾದವರೇ ಏಳು ಜನ ಋಷಿಗಳು ಬಂದರು, ಪ್ರಮದ ಮೊದಲಾದವರು ಋಷಿಗಳಾಗಿದ್ರು. ಇನ್ನ ವಿಶೇಷವಾಗಿ ಇಂದ್ರ ಅಂದ್ರೆ ಯಾರು ಅಂದ್ರೆ ಸತ್ಯಜಿತ್ ಎಂಬ ಇಂದ್ರ ಆಗ್ತಾ ಇದ್ದಾನೆ. ಇನ್ನ ಸತ್ಯಾಹ ವೇದಶ್ರುತಾಹ ಭದ್ರಾಹ ದೇವಾಹ, ಸತ್ಯರು ವೇದಶ್ರುತರು ಭದ್ರರು ಅಂತ ದೇವತೆಗಳು ಬರುತ್ತಾ ಇದ್ದಾರೆ. ಇಲ್ಲಿ ವಿಶೇಷವಾಗಿ ಧರ್ಮ ಪ್ರಜಾಪತಿಗಳಿಗೆ ಆತನ ಹೆಂಡತಿ ಸೂನೃತ ಅಂತ, ಆಕೆಯಲ್ಲಿ ಭಗವಂತ ಬರ್ತಾ ಇದ್ದಾನೆ. ಹೇಳ್ತಾ ಇದ್ದಾರೆ ಸತ್ಯಸೇನಾ ಅಂತ ದೇವರಿಗೆ ಹೆಸರು. ಇದು ನಮಗೆ ಪರಿಚಯ ಸಾಮಾನ್ಯವಾಗಿರಲ್ಲ, ಆಯಾ ಮನ್ವಂತರಗಳಲ್ಲಿ ಬಂದ ಭಗವತ್ ರೂಪಗಳ ಪರಿಚಯ ಚೆನ್ನಾಗಿ ಮಾಡಿಕೊಡ್ತಾ ಇದ್ದಾರೆ. ಆತ ತನ್ನ ಜೊತೆಗೆ ದೇವತೆಗಳು ಬಂದರು, ಅವರಿಗೆ ಸತ್ಯವು ವ್ರತರು ಅಂತ ಹೆಸರು, ಅವರ ಜೊತೆಗೆ ಹುಟ್ಟಿ ಬಂದ. ಆತ ಏನು ಮಾಡಿದ ಹೇಳ್ತಾ ಇದ್ದಾರೆ, ಅನೃತ ವ್ರತ ದುಶ್ಶೀಲಾನ್ ಅಸತೋ ಯಕ್ಷ ರಾಕ್ಷಸಾನ್, ಎಲ್ಲಾ ಯಕ್ಷ ರಾಕ್ಷಸರನ್ನ ದುಷ್ಟರನ್ನ ಸಂಹಾರ ಮಾಡಿ ವಿಶೇಷವಾಗಿ ಸ್ವರ್ಗವನ್ನಾಡಿದ ಅಂತ ಹೇಳ್ತಾ ಇದ್ದಾರೆ. ನಾಲ್ಕನೆಯವರು ಯಾರು ಅಂದರೆ ಉತ್ತಮ ಭ್ರಾತ ಮನುರ್ನಾಂ ಚ ತಾಪಸ, ತಾಪಸ ಮನ್ವಂತರ ನಾಲ್ಕನೆಯದು ಅಂತ ಹೇಳ್ತಾ ಇದ್ದಾರೆ. ಅಲ್ಲಿ ಭಗವಂತ ಹರಿ ಅಂತ ಹೆಸರಿಂದ ಬಂದ ಹೇಳ್ತಾ ಇದ್ದಾರೆ. ಹರಿರತ್ಯಾಹುತೋ ಏನ ಗಜೇಂದ್ರ ಮೋಚಿತ ಗ್ರಹಾತ್, ಗಜೇಂದ್ರ ಈ ವಿಶೇಷವಾದ ಮೊಸಳೆಯಿಂದ ಬಿಡುಗಡೆ ಆದದ್ದೇ ಈ ಹರಿನಾಮಕನಿಂದ ಅಂತ ಹೇಳ್ತಾ ಇದ್ದಾರೆ. ನಂತರ ಇಲ್ಲಿ ಪ್ರಶ್ನೆಯನ್ನ ಮಾಡುತ್ತಾ ಇದ್ದಾರೆ, ಹೌದಾ ಈ ಮೊಸಳೆಯಿಂದ ಆನೆಯನ್ನು ರಕ್ಷಣೆ ಮಾಡಿದ ರೀತಿ ಹೇಗೆ, ಅದೆಂಥ ಅದ್ದು ಹೇಳ್ತಾ ಇದ್ದಾರೆ. ಕಥಾಂ ಸುಮಹಾಪುಣ್ಯ, ಮಹಾಪುಣ್ಯಕರವಾದ್ದು ಈ ಕಥ. ಅಷ್ಟೇ ಅಲ್ಲ, ಧನ್ಯಾಂ ಸ್ವಸ್ತಯನಾಂ ಶಿವಾಂ, ಇಷ್ಟು ಮಾತುಗಳಿಂದ ಹೇಳ್ತಾ ಇದ್ದಾರೆ. ಹೌದಾ, ನಾವೇನೋ ಕೇಳಿದವಲ್ಲ, ಏನದು ಅಂತ ಹೇಳ್ತಾ ಇದ್ದಾರೆ. ಗಜೇಂದ್ರ ಮೋಕ್ಷ ಘಟ್ಟ ಯಾಕೆ ನೆನೆಯೋದು? ಕೆಟ್ಟ ಸ್ವಪ್ನ ಬಿದ್ದರೆ ದುಸ್ವಪ್ನದ
ನಾಶಕ್ಕಾಗಿ, ಅದರ ಫಲ ನಾಶಕ್ಕಾಗಿ ಅಂತ ಚೆನ್ನಾಗಿ ಹೇಳುತ್ತಾರೆ. ಆದರೆ ಇದರ ಫಲವನ್ನ ಭಗವಂತನೇ ಹೇಳ್ತಾ ಇದ್ದಾರೆ, ಗಜೇಂದ್ರನಿಗೆ ಹೇಳುತ್ತಾರೆ. ಯಾರಾದರೆ ನಿನ್ನನ್ನು ನನ್ನನ್ನು ಈ ಸರಸ್ಸು ಮೊದಲಾದ ಈ ಎಲ್ಲ ಪ್ರಾಂತವನ್ನ ಇನ್ನ ಪಟ್ಟಿ ಕೊಡುತ್ತಾರೆ ಭಗವಂತ, ನನ್ನ ಭಕ್ತರು ಇವರೆಲ್ಲರನ್ನ ನೆನೆದು ಈ ಕಥೆಯನ್ನು ಯಾರು ಚೆನ್ನಾಗಿ ಏ ಮಾಂ ಸ್ತುವಂತಿ ಅನೇನಾಂಗ ಪ್ರತಿಬುದ್ಧ ನಿಷತ್ಯಯೇ. ಯಾರಾದರೆ ರಾತ್ರಿ ಮಲಗಿದವರು ಬೆಳಗ್ಗೆ ಎದ್ದು ಗಜೇಂದ್ರ ಮೋಕ್ಷ ಘಟ್ಟವನ್ನ ಎಲ್ಲ ಸ್ಮರಣೆಯಿಂದ ಕೂಡಿಕೊಂಡು ಚಿಂತನೆ ಮಾಡುತ್ತಾರೋ ಅವರಿಗೇನು ಫಲ ಅಂದ್ರು, ಇಂಥ ಫಲ ಕೊಡ್ತಾ ಇದ್ದಾರೆ. ತೇಷಾಂ ಪ್ರಾಣಾಚ್ಚ ಏಹಂ ವೈ ದದಾಮಿ ವಿಮಲಾಂ ಮತಿಂ, ಅವರಿಗೆ ಪ್ರಾಣ ಹೋಗುವ ಕಾಲಕ್ಕೆ ನನ್ನ ನೆನಪನ್ನು ಕೊಡುತ್ತೇನೆ. ಇಂಥ ಫಲ ಗಜೇಂದ್ರ ಮೋಕ್ಷ ಘಟ್ಟಕ್ಕಿದೆ ಅಂತ ಪರಿಚಯವೇ ಇರಲ್ಲ. ಎಷ್ಟೊತ್ತು ಕನಸು ಬಿಡುತ್ತೆ, ಕನಸಿನ ದೋಷ ಹೋಗುತ್ತೆ. ಏನು ದುಷ್ಟ ಸ್ವಪ್ನ, ಯಾರೋ ದೇವ ಕಾಣಿಸುತ್ತೆ, ಅವಾಗ ಗಜೇಂದ್ರ ಮೋಕ್ಷ ಘಟ್ಟ ಸರ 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 ಒಂದ್ಸರ ಹೇಳ್ಕೊಂಡ್ಬಿಟ್ರೆ ಹೋಯ್ತು, ಅಲ್ಲಿಗೂ ಗಜೇಂದ್ರ ಮೋಕ್ಷ ಹೋಯ್ತು, ಆ ದೇವನು ಹೋಯ್ತು ಅಂತ ಅಲ್ಲಿಗೆ ಬಿಡ್ತಾ ಇರ್ತೇವೆ. ಎಂಥ ಅಪರೂಪದ ಫಲವನ್ನು ಕೊಡ್ತಾ ಇದ್ದಾರೆ. ಇನ್ನ ಮುಂದೆ ಹೇಳ್ತಾ ಇದ್ದಾರೆ, ಉತ್ಥಾಯ ಅಪರರಾತ್ರ ಅಂತೆ. ಮಧ್ಯರಾತ್ರಿಯಲ್ಲಿ ಯಾರಿಗೆ ಎಚ್ಚರ ಆದಾಗ, ಸ್ವಾಮಿಯವರು ಹೇಳ್ತಾ ಇರ್ತಾರೆ ನಿದ್ದೆ ಹೇಗಿರ್ಬೇಕು, ರಾತ್ರಿ ಮಲಗಿದಾಗ ಮತ್ತು ಬೆಳಿಗ್ಗೆ ಏಳೋದು, ಮಧ್ಯೆ ಏಳೋದೇ ಇಲ್ಲ ಅಂತ ಹೇಳ್ತಿರ್ತಾರೆ. ಹಾಗಿರಬಾರ್ದಂತೆ, ಮಧ್ಯೆ ಮಧ್ಯೆ ಎಚ್ಚರ ಆಗ್ತಿರ್ಬೇಕಂತೆ. ಆಗ್ತಿದ್ರೆ ಅದು ಒಳ್ಳೆ ನಿದ್ದೆ, ಅವರಿಗೆ ಆರೋಗ್ಯ ಚೆನ್ನಾಗಿದೆ ಅಂತ ಅರ್ಥ. ಒಂದೇ ಸಮನೆ ಮಲಗಿದವರು ಬೆಳಿಗ್ಗೆ ಎದ್ರ ಅವರು ಸ್ವಲ್ಪ ಆರೋಗ್ಯ ಎಡವಟ್ಟಾಗಿದೆ, ನಾನಲ್ಲ ಯಾರೋ ಚರಕ ಸಂಹಿತೆಯಲ್ಲಿ ಹೇಳಿದ್ದು. ಹಾಗಾದರೆ ಅದಕ್ಕೆ ಹೇಳ್ತಾರೆ ಮಧ್ಯೆ ಮಧ್ಯೆ ಎಚ್ಚರ ಆಗುತ್ತೆ. ಎಚ್ಚರ ಆದಾಗ ನೆರೆಹೊರೆ ಕೇಳುವಂತೆ ದೇವರ ನಾಮ ಸ್ಮರಿಸಿ, ಅಲ್ಲ ಎಚ್ಚರವೇ ಆಗದಿದ್ದರೆ ದೇವರ ನಾಮ ಸ್ಮರಣೆಯಲ್ಲಿ ಬರಬೇಕು. ಅದಕ್ಕೆ ಹೇಳ್ತಾರೆ ಉತ್ಥಾಯ ಅಪರರಾತ್ರಾಂತೆ ಪ್ರಯತಃ ಸುಸಮಾಹಿತಃ. ಅವಾಗ ನೆನಪಲ್ಲಿರುತ್ತೆ ನಿದ್ದೆಯಲ್ಲಿದ್ದ ಕಾಲಕ್ಕೆ, ಅಂದ್ರೆ ಪ್ರಯತ್ನ ಪೂರ್ವಕವಾಗಿ ಅಂದ್ರೆ ಹೇಳ್ತಾರೆ ಎಚ್ಚರದಿಂದ, ಅಯ್ಯ ಈಗ ನಾನು ಎಚ್ಚರ ಬಂದಿದೆ ನೆನೆಯಬೇಕು. ಸ್ಮರಂತಿ ಮಮ ರೂಪಾಣಿ, ಈ ಎಲ್ಲ ನನ್ನ ಕಥೆಯನ್ನ ಕೇಳಿ ನನ್ನ ರೂಪಗಳನ್ನು ಯಾರು ಸ್ಮರಣೆ ಮಾಡುತ್ತಾರೋ, ಮುಚ್ಚಂತೆ ತೇ ಅಂಹ ಸೋಖಿಲಾತ್, ಎಲ್ಲಾ ಪಾಪಗಳಿಂದ ಅವರಿಗೆ ಮೋಕ್ಷ ಬರುತ್ತೆ. ಇಂಥ ಫಲಗಳನ್ನು ಕೊಡ್ತಾ ಇದ್ದಾರೆ. ಸರಿ ಅಂತ ಕಥೆಯನ್ನು ಹೇಳಿ ಹೇಳಿದಾಗ, ಆಸೀದ್ ಗಿರುವರೋ ರಾಜನ್ ತ್ರಿಕೂಟ ಇದು ವಿಶ್ವತಃ. ಇಲ್ಲಿ ತ್ರಿಕೂಟ ಪರ್ವತವಿತ್ತು, ಮೂರರ ಕೂಟ. ಏನು ಮೂರರ ಕೂಟ ಅಂದರೆ ಬಂಗಾರದ ಪರ್ವತ, ಬೆಳ್ಳಿಯ ಪರ್ವತ, ಕಬ್ಬಿಣದ ಪರ್ವತ. ಅಂದರೆ ಡೈರೆಕ್ಟ್ ಆಗಿ ಬಂಗಾರವೇ ಪರ್ವತಾಕಾರ ಕಾಣಿಸ್ತಾ ಇಲ್ಲ, ಬಂಗಾರ ಯಾವಾಗಲೂ ಭೂಮಿಯಲ್ಲಿ ಕಲ್ತು ಹೋಗಿರುತ್ತೆ. ಯಾವ ಬೆಟ್ಟದ ಒಂದು ಶೃಂಗದಲ್ಲಿ ಬಂಗಾರದ ಧಾತುಗಳಿದ್ದವೋ, ಯಾವ ಬೆಟ್ಟದ ಇನ್ನೊಂದು ಶೃಂಗ ಅದರಲ್ಲಿ ಬೆಳ್ಳಿಯ ಧಾತುಗಳು, ಇನ್ನೊಂದರಲ್ಲಿ ಕಬ್ಬಿಣದ ಧಾತು. ಅದಕ್ಕೆ ದೇವರೇ ಹೇಳ್ತಾರೆ ಈ ತ್ರಿಕೂಟ ಪರ್ವತಕ್ಕೆ ಯಾರು ಅಭಿಮಾನಿಗಳು ಗೊತ್ತೋ, ನಾನು ಬ್ರಹ್ಮ ರುದ್ರ ಮೂರು ಪರ್ವತಕ್ಕೆ ಅಭಿಮಾನಿಗಳಾಗಿ ನಿಂತಿದ್ದೇವೆ ಹೇಳ್ತಾರೆ. ಅವಾಗ ಒಂದ್ಸಲ ಆ ತ್ರಿಕೂಟ ಪರ್ವತ ನೋಡಿ ಬಂದ ಚೆನ್ನಾಗಿರೋ ತೆಲ್ಲಿದೀವ ಅಂತ ಅದಕ್ಕೆ ಹೇಳ್ತಾರೆ ಆ ಸರೋವರ ಯಾವುದೂ ಅಲ್ಲ, ಆ ಪರ್ವತ ಯಾವುದೂ ಅಲ್ಲ, ಪುಷ್ಕರ. ಪುಷ್ಕರದಲ್ಲಿ ಬ್ರಹ್ಮ ಸರೋವರ ಅಂತ ಏನಿದೆ ಅದೇ ಸರೋವರ, ಪಕ್ಕದಲ್ಲಿ ಮೂರು ಪರ್ವತ ಅದ್ಭುತವಾಗಿ ಕಾಣುತ್ತೆ, ಪುರಾಣದಲ್ಲೂ ಬಂದಿದೆ. ಬ್ರಹ್ಮದೇವರ ಕೈಯಿಂದ ಕಮಲ ಜಾರಿ ಬಿದ್ದದ್ದಕ್ಕೆ ವಜ್ರನಾಭಾಮ ದೈತ್ಯ ಬ್ರಹ್ಮದೇವರನ್ನೇ ನುಂಗ್ಲಿಕ್ಕೆ ಬಂದ. ಅವಾಗ ಕೊಲ್ಲಲಿಕ್ಕೆ ಬ್ರಹ್ಮದೇವರು ಆಯುಧ ಪ್ರಯೋಗ ಮಾಡಲಿಲ್ಲ, ಕೈಯಲ್ಲಿ ಕಮಲ ಹಾಕಿದ್ದು ಸತ್ತ. ಆ ಕಮಲ ಕಡೆಗೆ ಬಿದ್ದಾಗ ಅದು ಪುಷ್ಕರ ಅಂತ ಸರೋವರ ಆಯಿತು. ಅಲ್ಲೇ ವರಾಹದೇವರು ಅವತಾರ ಸಮಾಪ್ತಿ ಮಾಡಿದ ಜಾಗ ವರಾಹ ದೇವರು. ಅಲ್ಲೇ ವಿಶೇಷವಾಗಿರತಕ್ಕಂಥ ಗಜೇಂದ್ರ ಮೋಕ್ಷ ನಡೆದ ಘಟ್ಟ ನಡೆದಂತಹ ಜಾಗ ಅಂತ ಪುರಾಣದಲ್ಲಿ ಬಂದಿರತಕ್ಕಂಥದ್ದು. ಅಲ್ಲಿಗೆ ವಿಶೇಷವಾಗಿ ಆನೆ ಬರ್ತಾ ಇದೆ, ಗೊತ್ತು ಕಥಾ, ಮೊಸಳೆ ಇದೆ, ಕದಡಿ ಹಾಕಿತು ಆನೆ ಬಂದು ಹಿಡಿಯುತ್ತಾ ಇದೆ. ಹಿಡಿದಾಗ ಈ ಆನೆಗೆ ಮೊದಲೇ ಎರಡು ಹಿಡಿದಿತ್ತು, ಏನು ನಾನು ನನ್ನದು. ಆಂಗ್ಲದಲ್ಲಿ ಹೇಳಿದರೆ ಐ ಆಮ್ ಕ್ಯಾಪಬಲ್, ವಿ ಆರ್ ಕ್ಯಾಪಬಲ್, ನಾವೆಲ್ಲ ಸಮರ್ಥರು, ನನ್ನ ಹಿಂಡಿದೆ ನಾವು ಸಮರ್ಥರು ಅಥವಾ ನಾನೇ ಸಮರ್ಥ. ಎಲ್ಲರಿಂದ ಕೂಡಿಕೊಂಡು ಹಿಂಡಿನಿಂದ ಬಂದ ನದಿಯನ್ನ ಅಂದ್ರೆ ಸರೋವರವನ್ನ ಕದಡಿ ಹಾಕ್ತಾ ಇದ್ರೆ
ವೃಷಾಗ್ರಹಿ ಸಿಟ್ಟು ಬಂತಂತೆ. ಅಲ್ಲ, ಇದರ ಕಾಲ ಯಾಕೆ ಹಿಡಿಯಿತು? ಎದುರುಚ್ಛಯ ಅಂದರೆ ಆಂಗ್ಲದಲ್ಲಿ ಆಕ್ಸಿಡೆಂಟಲ್ಲಿ ಅಂದುಕೊಳ್ಳದೆ ಇದರ ಹಿಡಿತು ಅಂದರು. ಅದಕ್ಕೆ ವ್ಯಾಖ್ಯಾನಕಾರ ಹೇಳ್ತಾರೆ, ಆಕ್ಸಿಡೆಂಟಲ್ಲಿ ಎಂಬುದು ಶಾಸ್ತ್ರದಲ್ಲಿ ಶಬ್ದವೇ ಇಲ್ಲ ಅಂದು. ಭಗವದ್ ಇಚ್ಛಯ, ಭಗವಂತನೇ ಪ್ರೇರಣೆ ಮಾಡಿ ಇದರ ಕಾಲೇ ಹಿಡಿಯುವಂತೆ ಮಾಡಿದರು. ಮಿಕ್ಕ ಆನೆಗಳೆಲ್ಲ ಸಡಿಯಲಿಕ್ಕೆ ನೋಡಿ ನೋಡಿ ಹೆದರಿದು, ನಮ್ಮನ್ನ ಹಿಡಿದರೆ ಗತಿಯನ್ನು ಓಡಿದು. ಅದಕ್ಕೆ ಒಂದಾಯಿತು, ಕೊನೆಗೆ ನೋಡುತ್ತಾ ಇದೆ, ಇನ್ನ ಯಾರು ನನ್ನ ಕಾಯುತ್ತಾರೆ? ಹೇಳ್ತಾ ಇದ್ದಾರೆ, ಗ್ರಾಹೇಣ ಪಾಶೇಣ ವಿಧಾತು ಆವೃತ್ವಪ್ಯಹಂ ಹೇಳ್ತಾ ಇದ್ದಾರೆ. ಆ ಗಜರಾಜನಿಗೆ ಕೊನೆಗೆ ನೆನಪು ಬರುತ್ತಾ ಇದೆ. ಹೇಳ್ತಾ ಇದ್ದಾರೆ, ಆನೆಗೆ ಯಾವ ನೆನಪೂ ಇಲ್ಲದ ಜನ್ಮ ಆನೆದು, ಅಂಥ ಆನೆಗೆ ನೆನಪು ಬರುತ್ತಾ ಇದೆ. ಏನ್ ನೆನಪು ಬರ್ತಾ ಇದೆ? ಈ ಗ್ರಾಹ ಅಂದ್ರೆ ಮೊಸಳೆ ಹಿಡಿದಿದೆ ಅಲ್ಲ, ಈ ಪಾಶ, ಮೊಸಳೆಯ ಪಾಶ ನನ್ನನ್ನು ಹಿಡಿದಿದೆ. ಇದು ಯಾರು ಕಟ್ಟಿದ್ದು? ಮೊಸಳೆ ಒಂದು ಗೊಂಬೆ. ಏನು ವಿಧಾತು ಪಾಶೇನ, ಬ್ರಹ್ಮದೇವರೇ ವಿಧಾನ ಮಾಡಿದ್ದಾರೆ, ಇದರ ನನಗೆ ಕಾಟ ಕೊಡ್ತಾ ಇದ್ದಾರೆ. ತಂ ಯಾಮಿ ಪರಂಪರಾಯಣಂ, ಅಂಥ ಭಗವಂತನನ್ನು ನಾನು ಶರಣಾಗತನಾಗ್ತೇನೆ ಅಂತ ಭಗವಂತನನ್ನು ಚಿಂತನೆ ಮಾಡುತ್ತಾ ಬರ್ತಾ ಇದ್ದಾರೆ. ಹೇಳ್ತಾ ಇದ್ದಾರೆ, ಯಃ ಕಶ್ಚನೇಶೋ ಬಲಿನೋಂತ ಕೋರಗಾತ್ ಪ್ರಚಂಡ ವೇಗಾತ್ ಅಭಿಧಾವತೋ ವೃಷಂ ಭೀತಂ ಪ್ರಪನ್ನಂ ಪರಿಪಾಕಿ ಯದ್ ಭಯಾತ್ ಮೃತ್ಯು ಪ್ರಧಾವತಿ ಅರಣಂ ತಮೀಮಹಿ. ಯಾರನ್ನ ಕಂಡರೆ ಮೃತ್ಯುವೇ ಓಡಿ ಹೋಗುತ್ತೋ, ಯಾರನ್ನ ಶರಣಾಗತರಾದರೆ ಭಯಪಟ್ಟು ಶರಣಾಗತನಾದವನನ್ನ ಅವನ ಹಿಂದೆ ಬಿದ್ದದ್ದು ಪ್ರಚಂಡವಾದ ಮೃತ್ಯು ಸರ್ಪರೂಪದಲ್ಲಿ ಬರ್ತಾ ಇದ್ದರೆ ಅದರಿಂದ ಕಾಯುವವರು ಯಾರಿದ್ದಾರೋ ಅಂಥ ನಾರಾಯಣನನ್ನು ನಾನು ಶರಣಾಗತನಾಗ್ತಾ ಇದ್ದೇನೆ ಅಂತ. ಜಜಾಪ ಪರಮಂ ಜಾಪ್ಯಂ, ಏನು ಜಪ ಮಾಡಬೇಕೋ ಅದರಲ್ಲಿ ಶ್ರೇಷ್ಠವಾದ ಮಂತ್ರವನ್ನ ಜಪ ಮಾಡತಾ ಇದ್ದಾನೆ. ಪ್ರಾಜನ್ಮನಿ ಅನುಶಿಕ್ಷಿತ, ಹಿಂದೆ ಇಂದ್ರದ್ಯುಮ್ನ ರಾಜನಾಗಿದ್ದಾಗ ಏನು ಶಿಕ್ಷಾ ಪಡೆದಿದ್ದ? ಯಾರು ಕೊಟ್ಟರು ಶಿಕ್ಷಾ ಅಂದ್ರು? ಅದಕ್ಕೆ ವಿಷ್ಣು ರಹಸ್ಯದಲ್ಲಿ ಹೇಳುತ್ತಾರೆ, ಯಾರು ಕೊಟ್ಟದ್ದು ಅಂದ್ರೆ ಭೃಗುಮುನಿಗಳು ಕೊಟ್ಟದ್ದು. ಭೃಗುಮುನಿಗಳು ಕೊಟ್ಟ ಶಿಕ್ಷೆಯಿಂದ ಇಂದ್ರದ್ಯುಮ್ನ ಮಹಾರಾಜನಿಗೆ ಆನೆಯಾಗಿದ್ದಾಗ ಅದ್ಭುತವಾದ ಚಿಂತನೆ ಬರ್ತಾ ಇದೆ. ಓಂ ನಮೋ ಭಗವತೆ ತಸ್ಮೈ ಯತಯೇತಚ್ಚಿದಾತ್ಮಕಂ ಪುರುಷಾಯ ಆದಿಬೀಜಾಯ ಪರೇಶಾಯ ಹಿ ಧೀಮಹಿ. ಧೀಮಹಿ ಎಂದು ಶಬ್ದ ಹಾಕಿದ್ರು. ಅದಕ್ಕಂದ್ರು ಈ ಪಂಕ್ತಿ ಗಾಯತ್ರಿ ಮಂತ್ರದ ಅರ್ಥವನ್ನ ಹೇಳ್ತಾ ಇದೆ. ಧೀಮಹಿ ಎಂದು ಶಬ್ದ ಬರ್ತಾ ಇದೆ. ನಮೋ ಭಗವತೆ ತಸ್ಮೈ ಯತಃ ಏತತ್ ಚಿದಾತ್ಮಕಂ ಹೇಳ್ತಾರೆ. ಈ ಚಿತ್ ಅಂದ್ರೆ ಜ್ಞಾನ, ಜ್ಞಾನಾತ್ಮಕವಾದ ಚೇತನ ರಾಶಿ. ಈ ಇಡೀ ಚೇತನ ರಾಶಿ ಯಾರಿಂದ ಸೃಷ್ಟಿಯನ್ನು ಪಡೀತಾ ಇದೆಯೋ ಅಂಥ ಭಗವಂತನಿಗೆ ಪುರುಷಾಯ ಆದಿಬೀಜಾಯ. ಪುರುಷಾಯ ಅಂದ್ರೆ ಯಾರು? ಪುರುಷ ಅಂದ್ರೆ ಹೃದಯದಲ್ಲಿರುವ ಭಗವಂತನಿಗೆ ಪುರುಷ ಅಂತ ಹೆಸರು. ಪುರಿ ಶೇತೆ ಇತಿ ಪುರುಷ, ಅಥವಾ ಅವ್ಯಾಹತ ಷಡ್ಗುಣೈಶ್ವರ್ಯ ಸಂಪನ್ನತ್ವಾದ ಪುರುಷನಾಮ. ಎಡಬಿಡದ ಕುಂದಿಲ್ಲದ ಆರು ರೀತಿಯಾದ ಅದ್ಭುತ ಐಶ್ವರ್ಯದಿಂದ ಕೂಡಿರ್ತಾನಾದ್ದರಿಂದ ಹೃದಯದಲ್ಲಿರುವ ದೇವರಿಗೆ ಪುರುಷ ಅಂತ ಹೆಸರು. ಅಂಥ ಪ್ರಪದ್ಯೇ ಸ್ವಯಂಭುವಂ ಹೇಳ್ತಾ ಇದ್ದಾರೆ. ಯಸ್ಮಿನ್ನಿದಂ ಯತಶ್ಚೇದಂ ಏನೇದಂ ಯೈದಂ ಸ್ವಯಂ ಹೇಳುತ್ತಾರೆ. ಯಸ್ಮಿನ್ನಿದಂ, ಯಾರೊಳಗೆ ಈ ಜಗತ್ತಿದೆಯೋ, ಯತಶ್ಚೇದಂ ಯಾರಿಂದ ಜಗತ್ತು ಹುಟ್ಟಿ ಬಂದಿದೆಯೋ, ಏನೇದಂ ಹುಟ್ಟಿದ್ದು ಯಾರಿಂದ ಬದುಕ್ತಾ ಇದೆಯೋ, ಯೈದಂ ಸ್ವಯಂ, ಯಾರು ಈ ಜಗತ್ತೇ ಆಗಿದ್ದಾನೋ. ಅದ್ವೈತಿಗಳಂದ್ರು ಅದೇ ನಾವು ಹೇಳೋದು, ನಿಮ್ಗೆ ಅರ್ಥ ಆಗ್ತಾ ಇಲ್ಲ. ದೇವರು ಅಂದ್ರೆ ಬೇರೆ ಅಲ್ಲ, ಜೀವ ಜಡ ಎರಡು ಪ್ಲಸ್ ಜೀವ ಪ್ಲಸ್ ಜಡ ಈಸಿ ಕೊಟ್ಟು ದೇವರು, ಅದೇ ನಾವು ಹೇಳ್ತಾ ಇರೋದು ಅನ್ನೋದಕ್ಕಂದ್ರು ಹಾಗಲ್ಲ. ಯೈದಂ ಸ್ವಯಂ, ಅವನೇ ಜಗತ್ತಾಗಿದ್ದಾನೋ ಅಂದರೆ, ಈಗ ಹಾಲಿನವನಿರ್ತಾನೆ, ಹಾಲಿನವನನ್ನ ಕರೆಯೋ ಕಾಲಕ್ಕೆ ಅವನ ಹೆಸರಿಟ್ಟು ಕರೀತೀವ, ಹಾಲು ಅಂತ ಕರೀತೀವಿ. ಅವನಂದ್ರೆ ನನ್ನ ಹೆಸರು ನಮ್ಮ ಅಪ್ಪ ಅಮ್ಮ ಇಟ್ಟಿದ್ದಾರೆ, ನನ್ನ ಹೆಸರು ಹಾಲಲ್ಲ ಅಂತ ಹೇಳ್ತಾನೆ, ಬರ್ತಾನ. ಯಾಕೆ ಅಂದ್ರೆ ಅವನ ಹೆಸರು ಹಾಲಲ್ಲದಿದ್ದರೂ ಹಾಲು ಅವನ ಅಧೀನ, ಆದ್ದರಿಂದ ಅವನನ್ನ ಹಾಲು ಅಂತ ಕರೀತಾರೆ. ಯಾವ ವಸ್ತು ಯಾರ ಅಧೀನವಾಗಿರುತ್ತೋ ಅವರಿಗೆ ಆ ಹೆಸರು. ಆ ರೀತಿಯಲ್ಲಿ ಭಗವಂತನಿಗೆ ಜಗತ್ತಂತ ಹೆಸರು. ಯೋಸ್ಮಾತ್ ಪರಸ್ಮಾತ್ ಪರಃ,
ಭಗವಂತ ಯಾರಿಂದ? ಇಡೀ ಜಗತ್ತಿನಿಂದ ಅದನ್ನ ಹೇಳ್ತಾರೆ, ಪರಸ್ಮಾಚ ಲಕ್ಷ್ಮೀದೇವಿಯಿಂದಲೂ ಶ್ರೇಷ್ಠನಾಗಿದ್ದಾನೋ ಪ್ರಥಮ ಪ್ರಪದ್ಯೆ ಸ್ವಯಂ ಭುವಂ, ಸ್ವಯಂ ಭೂತನಾಗ್ತಾನೆ ಅಂದ್ರೆ ಇನ್ನೊಬ್ಬರಿಂದ ಹುಟ್ಟು ಪಡೆಯೋದಿಲ್ಲ, ತಾನೇ ಪ್ರಕಟನಾಗ್ತಾನೋ ಅಂಥ ಸ್ವಾಮಿಯನ್ನು ನಮಸ್ಕಾರ ಮಾಡುತ್ತಾ ಇದ್ದೇನೆ. ತುಂಬಾ ದೊಡ್ಡ ಸ್ತೋತ್ರ, ಎಷ್ಟು ದೊಡ್ಡ ಸ್ತೋತ್ರ ಅಂದ್ರೆ ತುಂಬಾ ದೊಡ್ಡ ಸ್ತೋತ್ರ. ಎಷ್ಟು ಚೆನ್ನಾಗಿದೆ ಅಂದ್ರೆ ಅಷ್ಟೂ ಚೆನ್ನಾಗಿದೆ. ಆದರೆ ಒಂದೇ ಚೆನ್ನಾಗಿಲ್ಲ, ಈ ಪ್ರವಚನ ಹಾಲಲ್ಲಿ ಯಾಕೋ ಸಮಯ ಬೇಗ ಓಡುತ್ತೆ ಅಂತ ಕಾಣುತ್ತೆ. ಸ್ವಲ್ಪ ಟೈಮ್ ಫಾಸ್ಟ್ ಆಗಿದೆ, ಇಲ್ಲಿ ಸ್ವಲ್ಪ ಹೊರಗೆ ಪರವಾಗಿಲ್ಲ, ಇಲ್ಲಿ ಭಾರ ಫಾಸ್ಟ್ ಆಗಿ ಹೋಗ್ತಾ ಇದೆ. ಸರ್ ಹೇಳ್ತಾ ಇದ್ದಾರೆ, ಎಂತೆಂಥ ಮಾತುಗಳನ್ನು ಹೇಳ್ತಾ ಬರ್ತಾರೆ ಇಲ್ಲಿ. ನಮ ಶಾಂತಾಯ ಘೋರಾಯ ಮೂಢಾಯ, ದೇವರನ್ನು ಬೈತಾ ಇದ್ದಾರೆ, ಇಲ್ಲಿ ಬೈಯೋದಿಲ್ಲ, ಹೇಳ್ತಾ ಇದ್ದಾರೆ. ನಮ ಶಾಂತಾಯ ಘೋರಾಯ ಮೂಢಾಯ ಗುಣಕರ್ಮಣಿ, ಇದನ್ನ ಅರ್ಥ ಆಗ್ಬೇಕಾದ್ರೆ ಷೋಡಶಿಗೆ ಹೋಗ್ಲೇಬೇಕಾಗಿ. ಹೇಳ್ತಾರೆ ಮೂರು ಗುಣಗಳಿವೆ, ಸತ್ವಗುಣ ರಜೋಗುಣ ತಮೋ ಗುಣ. ಆ ತತ್ವ ಕಾರ್ಯ ಪ್ರಕರಣದಲ್ಲಿ ಹೇಳ್ತಾರೆ ಈ ಸತ್ವಗುಣದ ಲಕ್ಷಣ ಏನು? ಶಾಂತತೆ. ರಜೋಗುಣದ ಲಕ್ಷಣ ಅಂದ್ರೆ ಘೋರ ಅಂದ್ರು. ನಂತರ ತಮೋ ಗುಣದ ಲಕ್ಷಣ ಮೂಢ. ಅದಕ್ಕೆ ಯಾರಾದರೂ ಏನು ಹೇಳಿದ್ರು ಬಿದ್ದಿದ್ರೆ ತಮೋ ಗುಣ ಜಾಸ್ತಿ ಆಗಿದೆ. ಯಾರಿಗೆ ಸ್ವಲ್ಪ ಹೇಳಿದಾಗ ಡಬಲ್ ಆಗಿ ರಿವರ್ಸ್ ಆಗಿ ರಿಯಾಕ್ಟ್ ಆಗ್ತಾರೋ ಅವರು ಘೋರರು, ರಜೋಗುಣ ಜಾಸ್ತಿ ಆಗಿದವರಲ್ಲಿ ಅಂತ. ಯಾರು ಶಾಂತರಾಗಿರ್ತಾರೋ ಸತ್ವಗುಣ ಜಾಸ್ತಿ ಆಗಿದೆ. ಹಾಗಾದರೆ ಸತ್ವಗುಣ ಅದರ ಲಕ್ಷಣ ಶಾಂತತೆಯಲ್ಲಿ ಶಾಂತ ಅಂತ ಕರೆಸಿಕೊಂಡಿದ್ದಾನೆ. ರಜೋಗುಣದ ಲಕ್ಷಣ ಘೋರ, ಆ ಘೋರತೆಯಲ್ಲಿ ಘೋರ ಅಂತ ಕರೆಸಿಕೊಂಡಿದ್ದಾನೆ. ತಮೋ ಗುಣದ ಲಕ್ಷಣೆಯಲ್ಲಿ ಮೂಢ ಅಂತ ಕರೆಸಿಕೊಂಡಿದ್ದಾನೆ. ಅದಕ್ಕೆ ಗುಣಕರ್ಮಣೆ, ಮೂರು ಗುಣಗಳ ಕರ್ಮವನ್ನು ಮಾಡಿಸ್ತಾ ಇದ್ದಾನೆ. ನಿರ್ವಿಶೇಷಾಯ ಸಾಮ್ಯಾಯ ನಮೋ ಜ್ಞಾನಘನಾಯ ಚ. ನಿರ್ವಿಶೇಷಾಯ ಅಂದರೆ ಯಾವ ವಿಶೇಷವೂ ಇಲ್ಲ ಅಂದರೆ ಏನು ಅಂದರೆ ಮೂರು ಗುಣಗಳ ಸಂಪರ್ಕ ಇಲ್ಲದವ. ಅಷ್ಟೇ ಅಲ್ಲ, ಸಾಮ್ಯಾಯ ಅಂದ್ರು ಮೂರು ಗುಣಗಳಲ್ಲಿ ಇದ್ದುಕೊಂಡು ಆಯಾ ಗುಣಗಳನ್ನ ಸಮಾನವಾಗಿ ಮೇಲಕ್ಕೆ ತರುವವ. ನಂತರ ನಮೋ ಜ್ಞಾನ ಘನಾಯ ಚ, ಘನವಾದ ಜ್ಞಾನ ಇರತಕ್ಕಂಥವ. ಇನ್ನ ತುಂಬಾ ಮಾತಾಡ್ತಾ ಒಂದು ಮಾತು ಹೇಳ್ತಾ ಬರ್ತಾರೆ. ಎಂ ಧರ್ಮ ಕಾಮಾರ್ಥ ವಿಮುಕ್ತ ಕಾಮಾಹ, ಯಾರನ್ನ ಧರ್ಮ ಅರ್ಥ ಕಾಮ ಈ ಎಲ್ಲದರಿಂದ ವಿಮುಕ್ತ ಕಾಮಾಹ, ನನಗೆ ಧರ್ಮ ಈ ನಾಲ್ಕು ಪುರುಷಾರ್ಥ ಬೇಡೇ ಬೇಡ, ಧರ್ಮ ಬೇಡ ಅರ್ಥ ಬೇಡ ಕಾಮ ಬೇಡ ಮೋಕ್ಷ ಬೇಡ, ಯಾರು ಏನೇ ಸಾಕು ಅಂತ ಯಾರು ಚಿಂತನೆ ಮಾಡುತ್ತಾರೋ ಭಜಂತೆ ಇಷ್ಟಾನ್ ಗತಿ ಮಾಪ್ನುವಂತಿ. ಅದಕ್ಕೆ ದಾಸರ ಹೇಳ್ತಾರೆ ಕನಸಿಲಾದರು ಚತುರವಿಧ ಪುರುಷಾರ್ಥಗಳ ಸ್ವಪ್ನದಲ್ಲಿ ಬೇಡದಲ್ಲಿ ಎಂದು. ಕನಸಲ್ಲೂ ಕೇಳಬೇಡ, ಮತ್ತೇನು ಭಕ್ತಿಯ ಬೇಡುಕೊಂಡಾಡು ಅದನ್ನು ಹೇಳುತ್ತಾರೆ. ಯಾರಾದರೆ ಭಗವಂತನನ್ನ ಏನೂ ಕೇಳದೆ ಭಜನೆ ಮಾಡುತ್ತಾರೋ ಇಷ್ಟಗತಿಯನ್ನು ಪಡೀತಾರೋ ಅಷ್ಟೇ ಅಲ್ಲ, ಕಿಂಚ ಆಶಿಷ ರಾತ್ಯಪಿ, ಅವರು ಕೇಳದಿದ್ದರೂ ಅವರಿಗೆ ಬೇಕಾಗಿದ್ದನ್ನೆಲ್ಲವೂ ತಾನೇ ತಂದುಕೊಡುತ್ತಾನೋ. ದೇಹಂ ಅವ್ಯಯಂ ಕರೋತು ಮೇ ಹೃದಯ ಗ್ರಂಥಿ ವಿಮೋಕ್ಷಣಂ, ಇಲ್ಲಿ ಹೇಳ್ತಾರೆ ಅಂಥ ಭಗವಂತ ನನ್ನ ಹೃದಯ ಗ್ರಂಥಿ ಯಾವುದು ಲಿಂಗ ದೇಹವನ್ನು ನಾಶ ಮಾಡಲಿ ಅಂತ ಸ್ತೋತ್ರ ಮಾಡುತ್ತಾ ಇದ್ದಾರೆ. ಇನ್ನ ದೇವರ ಪರಿಚಯ ಮಾಡಿಕೊಡ್ತಾ ಇದ್ದಾರೆ. ಇವನು ಗಂಡಸೋ ಹೆಂಗಸೋ ನಪುಂಸಕನೋ ಅಥವಾ ಪಶುವೋ ಯಾರಿವ ಹೇಳ್ತಾ ಇದ್ದಾರೆ. ಸವೈ ನ ದೇವಾಸುರ ಮರ್ತ್ಯ ತಿರಯನ್, ದೇವನೂ ಅಲ್ಲ ಅಸುರನೂ ಅಲ್ಲ ಮರ್ತ್ಯನೂ ಅಲ್ಲ ತಿರಯನ್ ಯಾವುದು ಪ್ರಾಣಿಯೂ ಅಲ್ಲ. ನ ಸ್ತ್ರೀ ನ ಷಂಡೋ ನ ಪುಮಾನ್ ನ ಜಂತು, ಇವನು ಷಂಡನೂ ಅಲ್ಲ ಪುರುಷನೂ ಅಲ್ಲ ಸ್ತ್ರೀಯೂ ಅಲ್ಲ, ಎಲ್ಲದಕ್ಕೂ ವಿಲಕ್ಷಣ. ಅದಕ್ಕೆ ದಾಸರ ತುಂಬಾ ಸುಂದರವಾಗಿ ಹೇಳ್ತಾರೆ ಒಂದು ತಾನಲ್ಲ ಪ್ರಕೃತಿ ಕಾಲ ಗುಣ, ಒಂದು ತಾನಲ್ಲ ನಾಯಂ ಗುಣ ಕರ್ಮ ನಸನ್ ನ ಚಾಸನ್. ಮತ್ತೆ ಇವನು ಹೇಗೆ ತಿಳಿಯಬೇಕು? ನಿಷೇಧ ಶೇಷ, ಏನೇನು ಜಗತ್ತಿನಲ್ಲಿದೆ ಇದು ದೇವರು ಇದು ದೇವರು ಇದು ದೇವರು ಅಂದಾಗ ಇದಲ್ಲ ಅಲ್ಲ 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 ಅಂದಾಗ ಶೇಷ ಉಳಿಯೋದು ಇವನು. ನಿಷೇಧ ಶೇಷ ಜಯತಾತ್ ಅಶೇಷ, ಇಂಥ ಭಗವಂತನಿಗೆ ಜಯವಾಗಲಿ ಅಂತ ಸ್ತೋತ್ರ ಅಂತ.
ಗ್ರಂಥಾಸ್ತೋತ್ರ ಇಡೀ ಶಾಸ್ತ್ರದ ಮುದ್ದೆ ಆ ಅಂದ್ರೆ ಭೃಗು ಮಹರ್ಷಿಗಳ ಅಪರೂಪದ ಶಿಕ್ಷ ಇಂದ್ರದ್ಯುಮ್ನ ಮಹಾರಾಜನಿಗೆ ಬಂದದ್ದು ಬಾಯಿಯಿಂದ ವಿಶೇಷವಾಗಿ ಬರ್ತಾ ಇದೆ. ಹೇಳ್ತಾ ಇದ್ದಾರೆ, ನಮೋ ನಮಸ್ತುಭ್ಯಂ ಅಸಹ್ಯ ವೇದ ಶಕ್ತಿ ತ್ರಯ ತ್ರಯಾಯ ಅಖಿಲಧೀಗುಣಾಯ. ಇವನಲ್ಲಿ ಶಕ್ತಿತ್ರಯಾಯ ಮೂರು ಶಕ್ತಿಗಳಿವೆ, ಜ್ಞಾನಶಕ್ತಿ, ಇಚ್ಛಾಶಕ್ತಿ, ಕ್ರಿಯಾಶಕ್ತಿ. ಈ ಮೂರು ಶಕ್ತಿಗಳು ಎಂಥವು ಅಂದ್ರೆ ಅಸಹ್ಯ ವೇದ ಶಕ್ತಿತ್ರಿತಯಾಯ. ಅವನ ಈ ಮೂರು ಶಕ್ತಿಗಳ ವೇಗ ಅಸಹ್ಯ, ತಡೆಯಲಿಕ್ಕೆ ಸಾಧ್ಯವಿಲ್ಲ. ವಿಚಿತ್ರ ವೇಗವಾಗಿ ಕಾರ್ಯಗಳನ್ನು ಮಾಡಿಸ್ತಾ ಇದ್ದಾನೆ. ಪ್ರಪನ್ನ ಬಾಲಾಯ ಅಖಿಲ ಧೀಗುಣಾಯ, ಎಲ್ಲರ ಬುದ್ಧಿಯಲ್ಲಿದ್ದು ಎಲ್ಲರಿಗೆ ಪ್ರೇರಣೆ ಮಾಡುವವ, ಶರಣಾಗತರನ್ನು ರಕ್ಷಣೆ ಮಾಡುವವ, ದುರಂತ ಶಕ್ತಯೇ ಬುದ್ಧಿ ಇಂದ್ರಿಯಾಣ ಅನವಪ್ಯವರ್ತ್ಮನೆ. ನಮ್ಮ ಬುದ್ಧಿಗೆ ಇಂದ್ರಿಯಗಳಿಗೆ ಗೋಚರವಾಗದೇ ಇರುವ ಹರಿಯೇ ನಿನಗೆ ನಮಸ್ಕಾರ ಅಂತ ಚೆನ್ನಾಗಿ ಹೇಳಿ. ಹೌದಾ, ಈ ದೇವರನ್ನ ತಿಳಿಯಬೇಕಾದ್ರೆ ಯಾರಿಗೆ ಗೊತ್ತಾಗಲ್ಲ, ಯಾರಿಗೆ ಗೊತ್ತಾಗುತ್ತೆ? ಯಾರಿಗೆ ಗೊತ್ತಾಗುತ್ತೆ ಅಂತ ಮೊದಲು ಹೇಳಿಲ್ಲ, ಯಾರಿಗೆ ಗೊತ್ತಾಗಲ್ಲ ಅಂತ ಮೊದಲು ಹೇಳ್ತಾರೆ. ಹೇಳ್ತಾರೆ, ನಾಯಂ ವೇದ ಸ್ವಮಾತ್ಮಾನಂ ಯಚ್ಛಕ್ತಿಯ ಅಹಂ ಧಿಯಾ ಹತಃ ಅಂತ ಹೇಳ್ತಾ ಇದ್ದಾರೆ. ಯಾರಾದರೆ ಇವನ ಮಾಯೆಯಿಂದ ಅಹಂಕಾರ ಮತಿಯಿಂದ ನಾ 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 ಅಂತಿರ್ತಾರೆ ಅವರು ನಾಯಂ ವೇದ. ಇಂಥ ಭಗವಂತನನ್ನು ತಿಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ತಂ ದುರತ್ಯಯ ಮಹಾತ್ಮ್ಯಂ ಭಗವಂತಂ ನತಸ್ಮ್ಯಹಂ, ಅಂಥ ಭಗವಂತನ ಸ್ತೋತ್ರ ಮಾಡುತ್ತಾ ಇದ್ದೇನೆ ಅಂತ ಹೇಳಿದಾಗ ಭಗವಂತ ಛಂದೋಮಯೇನ ಗರುಡೇನ, ವೇದ ಅಭಿಮಾನಿಯಾಗಿರತಕ್ಕಂಥ ಗರುಡನ ಮೇಲೆ ಕೂತುಕೊಂಡು ಬರ್ತಾ ಇದ್ದಾನೆ. ಚಕ್ರ ಹಿಡ್ಕೊಂಡೇ ಬರ್ತಾ ಇದ್ದಾನೆ ಅಂದ್ರೆ ಚಕ್ರ ಹೀಗೆ ಹಿಡಿದು ವೇದ ಪ್ರಯೋಗ ಮುದ್ರೆಯಲ್ಲಿ ಇನ್ನೇನು ಹಾಕ್ಬೇಕು ಆ ತರ ಹಿಡ್ಕೊಂಡೇ ಬಂದ್ಬಿಡ್ತಾ ಇದ್ದಾನೆ ಭಗವಂತ. ಬೇಗ ಬೇಗ ಬರ್ತಾ ಇದ್ದಾನೆ ಮಗ ತನ್ನ ಭಕ್ತನಿಗಾಗಿ. ಸೋಂತ ಸರಸ್ಸುರುಗಲೇನ ಗೃಹೀತ ಅರ್ಥ ದೃಷ್ಟ ಗುರುತ್ಮತಿ ಹರಿಂ ಖೇ ಉಪತ್ತ ಚಕ್ರಂ ಉಚ್ಛಿಪ್ಯ ಸಾಂಬುಜಕರಂ ಗಿರಮಾಹ ಗೃಚ್ಛರಾತ್ ನಾರಾಯಣ ಅಖಿಲ ಗುರು ಭಗವನ್ ನಮಸ್ತೆ. ಆ ಭಗವಂತ ನೋಡಿದಾಗ ಅಲ್ಲೂ ಶಾಸ್ತ್ರ ಬರ್ತಾ ಇದೆ, ದೇವರ ಹತ್ತಿರ, ಯತಿಗಳ ಹತ್ತಿರ, ಮಕ್ಕಳ ಹತ್ತಿರ, ವೃದ್ಧರ ಹತ್ತಿರ ಬರೆದಂತ ಹೋಗಬಾರದು. ಅದಕ್ಕೆ ಹೇಳ್ತಾ ಇದ್ದಾರೆ ದೇವರು ಬಂದಿದ್ದಾರೆ ಅಂಥ ಸ್ಥಿತಿಯಲ್ಲೂ ಏನು ಪ್ರಾಣ ಹೋಗ್ತಾ ಇದೆ ಆಗಲೂ ಒಂದು ಕಮಲ ಅಲ್ಲಿದ್ದರೆ ತೆಗೆದು ಸಾಂಬುಜಕರ ಕಮಲದಿಂದ ಕೂಡಿಕೊಂಡು ದೇವರಿಗೆ ನಮಸ್ಕಾರ ಮಾಡ್ತಾ ಇದ್ದಾರಂತೆ. ಅಲ್ಲ, ಕಮಲ ಯಾಕೆ ಕಿತ್ತಿದ ಅಂದ್ರೆ ಈ ಕಮಲ ಹೃದಯ ಕಮಲವನ್ನೇ ನಿನಗೆ ಅರ್ಪಣೆ ಮಾಡಿದ್ದೇನೆ ಎಂಬ ಆ ಅಂತರಂಗದ ಮೈಯು ಅಳಲನ್ನು ತೋಳಿಕೊಳ್ತಾ ಇದ್ದಾನೆ ಭಗವಂತ. ಚಕ್ರದಿಂದ ನಕ್ರವನ್ನ ಕತ್ತರಿಸಿದ ಮೊದಲು ಯಾಕೆ ಅಂದ್ರೆ ನನ್ನ ಭಕ್ತನಲ್ಲ ಭಕ್ತನ ಪಾದ ಹಿಡಿದವನನ್ನ ಮೊದಲು ಬಿಡುಗಡೆ ಮಾಡುತ್ತೇನೆ ಅಂತ ಅವನ ಬಿಡುಗಡೆ ಮಾಡಿ. ನಮ್ ಸಿಂಪತಿ ಎಲ್ಲ ಗಜೇಂದ್ರನ ಮೇಲೆ ಇರುತ್ತೆ ಅಲ್ವಾ? ಸ್ವಲ್ಪ ನೋಡಿ, ಬೇಕಾದ್ರೆ ಪ್ರವಚನ ಆದ್ಮೇಲೆ ಒಂದ್ ಅರ್ಧ ಗಂಟೆ ಬಾಯಿ ತೆಗೆದು ಕೂತ್ಕೊಳ್ಳಿ, ಬಾಯಿ ಕಟ್ಟಿಯಾಗಿ. ಏನ್ ಮಾಡೋದ್ ಬೇಡ, ಬಾಯಿ ಓಪನ್ ಮಾಡಿ ಹಾಗೆ ಅರ್ಧ ಗಂಟೆ ಇಟ್ಕೊಳ್ಳಿ, ನೋವಾಗಿ ಒದ್ದಾಡುತ್ತೆ. ಅಂಥದ್ದು ಸಾವಿರ ವರ್ಷಗಳ ಕಾಲ ಬಾಯಿ ತೆಗೆದು ಅದರ ಕಾಲು ಹಿಡಿದು ಸೆಳೆಯಬೇಕಾದ ಅದಕ್ಕಷ್ಟು ನೋವಾಗಿದೆಯಲ್ವೋ, ಅದರ ಕಡೆ ನಾವು ನೋಡೋದೇ ಇಲ್ಲ. ಆನೆ ಮೇಲೆ ನಾವು ಕರುಣೆ ತೋರಿಸ್ತಾ ಇದ್ದೀವಿ, ಅದು ಒದ್ದಾಡ್ತಾ ಇದೆ, ಎಲ್ಲಿ ಬಿಟ್ಟರೆ ತೊಳೆದಾಕೋ ಅಂತಿದೆ. ಅದಕ್ಕೆ ನೋಡಿದ ಭಗವಂತ, ನಿನಗೆ ದುಃಖ ಜಾಸ್ತಿ ಆಗಿದೆ ಬಾಯಿ ಆನೆಗಿಂತ, ಅದಕ್ಕೆ ಅದನ್ನ ಕತ್ತರಿಸಿ ಹಾಕಿದ. ಹೇಳ್ತಾ ಇದ್ದಾರೆ, ಹೂಹೂ ನಾಮಕ ಗಂಧರ್ವ ಸತ್ತಮ ಮುಕ್ತ ದೇವರ ಶಾಪೇನ, ದೇವರ ಶಾಪದಿಂದ, ಋಷಿಗಳ ಶಾಪದಿಂದ ಮುಕ್ತನಾದ. ನಂತರ ಭಗವಂತನಿಗೆ ನಮಸ್ಕಾರ ಮಾಡಿ ಹೋಗ್ತಾ ಇದ್ದಾನೆ. ಹೇಳ್ತಾ ಇದ್ದಾರೆ, ವಿಮುಕ್ತ ಅಜ್ಞಾನ ಬಂಧನಾತ್ ಗಜೇಂದ್ರ, ಭಗವಂತನ ಸ್ಪರ್ಶ ಆದ ಕೂಡಲೇ ಗಜೇಂದ್ರ ವಿಶೇಷವಾಗಿ ತಾನು ವಿಷ್ಣು ಪಾರ್ಶ್ವದ ರೂಪವನ್ನು ಧಾರಣೆ ಮಾಡಿಕೊಂಡು ಹೊರಟು ಹೋಗ್ತಾ ಇದ್ದಾನೆ. ಯಾರೀತ ಅಂದರೆ ದೊಡ್ಡವರಾದ ಅಗಸ್ತ್ಯರು ಬಂದಾಗ ದೇವರ ಚಿಂತನೆಯಲ್ಲೇ ಇದ್ದರೂ ದೊಡ್ಡವರಿಗೆ ಮರ್ಯಾದೆಯನ್ನ ಎದ್ದು ಕೊಡಬೇಕೆಂಬುದನ್ನ ಮರತಂಥ ರಾಜ ಇಂದ್ರದ್ಯುಮ್ನ ರಾಜ, ಅದಕ್ಕೆ ಶಾಪ ಬಂದಿದೆ ಹೇಳ್ತಾ ಇದ್ದಾರೆ. ಅದಕ್ಕೆ ಇದನ್ನ ಅರಣ್ಯಕಾಚಾರ್ಯರು ಅಧ್ಯಾತ್ಮ ರಸರಂಜನೆಯಲ್ಲಿ ಹೇಳುತ್ತಾರೆ, ಸ್ವಾಮಿ ಶಾಸ್ತ್ರ ಅನೇಕ ವಿಷಯಗಳನ್ನು ಹೇಳುತ್ತೆ,
ಅದರ ರಹಸ್ಯಗಳು ತಲೆಗೆ ಗೊತ್ತಾಗಲ್ಲ, ಗೊತ್ತಾಗಿದ್ದು ಸರಿಯಾದ ಸಮಯಕ್ಕೆ ಬರಲ್ಲ. ಆದ್ದರಿಂದ ಸರಿಯಾದ ಸಮಯಕ್ಕೆ ಧರ್ಮದ ರಹಸ್ಯಗಳು ತಲೆಗೆ ಹೊಳೆಯುವಂತೆ ಮಾಡಯ್ಯ ಅಂತ ಹೇಳ್ತಾರೆ. ಯಾಕೆ ಪೂಜಾ ಕಾಲಕ್ಕೆ ಯಾರು ಸರಿ ಮಾತಾಡಬಾರ್ದು, ಯಾರು ಬಂದ್ರು ಹೇಳಬಾರದು, ಎದ್ರು ಮಾತಾಡಿದ್ರು ನರಕ ಬೇರೆ ಹೊಸ್ತದೆ. ದೊಡ್ಡವರು ಬಂದರೆ ಹೇಳದಿದ್ರೆ ನರಕ, ಎದ್ದು ಅವರಿಗೆ ಮಾತಾಡಿಸದಿದ್ರೆ ನರಕ ಆಗುತ್ತೆ. ಈ ಧರ್ಮ ಸೂಕ್ಷ್ಮಗಳು ಗೊತ್ತಿರಬೇಕು ಅಂತ ಚೆನ್ನಾಗಿ ತಿಳಿಸಿಕೊಡ್ತಾ ಇದ್ದಾರೆ. ನಂತರ ಅನುಗ್ರಹ ಮಾಡಿ ಭಗವಂತ ಹೊರಟು ಹೋಗ್ತಾ ಇದ್ದಾನೆ. ತದನಂತರ ಮುಂದಿನ ಎಲ್ಲಾ ಮನ್ವಂತರಗಳನ್ನ ಪರಿಚಯ ಮಾಡಿ ಕೊಡ್ತಾ ಬರುವಾಗ ಭಗವಂತ ವಿಶೇಷವಾಗಿ ಆರನೆಯ ಚಾಕ್ಷುಷ ಮನ್ವಂತರದಲ್ಲಿ ಅಜಿತ ನಾಮಕನಾಗಿ ಬಂದ ಅವನೇ ವಿಶೇಷ. ಮಂಧರ ಪರ್ವತವನ್ನ ಹಿಡಿದ ಕ್ಷೀರ ಸಮುದ್ರದಲ್ಲಿ ಮಥನ ಮಾಡುವಾಗ ಆ ವಿಷಯವನ್ನು ಹೇಳಿ ಅಂತ ಹೇಳಿದಾಗ ದೂರ್ವಾಸರ ಶಾಪದಿಂದಾಗಿ ಇಂದ್ರಾದಿ ದೇವತೆಗಳ ಸಂಪತ್ತು ನಷ್ಟ ಆಯಿತು. ಅದಕ್ಕಾಗಿ ಭಗವಂತನ ಪ್ರಾರ್ಥನೆ ಮಾಡಿದಾಗ ಅಯ್ಯ ದೈತ್ಯರಿಂದಾಗಿ ದೇವತೆಗಳು ನಷ್ಟ ಪ್ರಾಣರಾಗ್ತಾ ಇದ್ದಾರೆ, ಪ್ರಾಣ ಹೋಗ್ತಾ ಇದೆ, ಅಮೃತ ಪಡೆಯಿರಿ ದೈತ್ಯರಿಂದ ಕೂಡಿಕೊಂಡು ಅಂದ್ರು. ದೈತ್ಯರು ದೇವತೆಗಳು ಸಂಧಾನ ಆಯಿತು. ಎಲ್ಲರೂ ಸೇರಿ ಮಂಥರ ಪರ್ವತವನ್ನ ತರಲಿಕ್ಕೆ ನೋಡುತ್ತಾ ಇದ್ದಾರೆ. ಮಂಥರ ಪರ್ವತ ಪರ್ವತಾಭಿಮಾನಿ ನೀವು ಕರ್ಕೊಂಡು ಹೋದ್ರೆ ಬರ್ತೀನಿ ಅಂತ ಹೇಳಿದ್ರು. ಆದರೆ ಎಲ್ಲರೂ ಸೇರಿ ಎಬ್ಬಿಸಿದ್ರು ಹೇಳುತ್ತಾ ಇಲ್ಲ. ಕೊನೆಗೆ ಬಹಳ ಕಷ್ಟಪಟ್ಟರು, ಮೇಲೆ ಹಾಕೊಂಡು ಕೈಕಾಲು ಮುರಿಯಿತು. ಅದಕ್ಕೆ ನಾರಾಯಣ ಅಂದ್ರು. ಬಂದ ಸ್ವಾಮಿ ಏನು ಬೇಕಪ್ಪ, ಪರ್ವತ ಸಮುದ್ರದಲ್ಲಿಟ್ಟರೆ ಸಾಕು ಮೊದ್ಲೇ ನಾವು ನೋಡ್ಕೊಳ್ತೇವೆ. ಅದಕ್ಕೇನು ಮಾಡಿದ, ಹಸ್ತೇನ ಏಕೇನ ಲೀಲಯ, ಎಡಗೈಯಿಂದ ಎಬ್ಬಿಸಿದನಂತೆ, ಎಬ್ಬಿಸಿ ಗರುಡನ ಮೇಲಿಟ್ಟ. ಅಲ್ಲ ಗರುಡನಿಗೆ ತಾಕತ್ತಿತ್ತ, ಹೇಳ್ತಾರೆ ಗರುಡ ದೇವರ ಪಕ್ಷದ ಮೇಲೆ ಆ ಬೆಟ್ಟವನ್ನಿಟ್ಟರೆ ಹೇಗಿತ್ತು ಅಂದ್ರೆ ಹೇಳ್ತಾರೆ ದೊಡ್ಡ ಬಾಳೆ ಎಲೆ ಅಂದ್ರೆ ಅವಾಗ ಗಿಡದಿಂದ ಕಟ್ ಮಾಡಿದ್ದು ನಾವು ಮಾರೋದಲ್ಲ, ದೊಡ್ಡ ಬಾಳೆ ಎಲೆ ಅದರಲ್ಲಿ ಚಿಕ್ಕ ಅಡಿಕೆ ಬಟ್ಲಿಟ್ಟರೆ ಹೇಗಿರುತ್ತೆ. ಹಾಗಿತ್ತಂತೆ ಪರ್ವತ ಗರುಡ ದೇವರ ಪಕ್ಷದಲ್ಲಿ. ಅವರು ಸುಮ್ಮನೆ ಹಾರಿಸಿದ್ರು ಆಚೆಗೆ, ಅದು ಹೋಗಿ ಸಮುದ್ರದಲ್ಲಿ ಬಿತ್ತು. ಹೇಳ್ತಾರೆ ಇಂದ್ರಾದಿ ದೇವತೆಗಳಿಗೆ ಗರುಡ ದೇವರ ಶಕ್ತಿ. ಹೇಳ್ತಾರೆ ಆಶ್ರಿತ್ಯ ಶಕ್ರಮುಖ ದೇವ ಗಣೈ ಅಚಿಂತ್ಯಂ ಅಂತ ಹೇಳ್ತಾರೆ. ಗರುಡ ದೇವರ ಶಕ್ತಿ ಇಂದ್ರದೇವರಿಗೆ ಎಡಗೋದೇ ಇಲ್ಲ. ಅಂಥ ಗರುಡ ದೇವರು ಸಮುದ್ರದಲ್ಲಿ ನದಿಯನ್ನು ಹಾಕಿದ ಮೇಲೆ ಮುಳುಗಿ ಹೋಗ್ತಾ ಇದೆ. ಹೇಳ್ತಾರೆ ಸ್ವಾಮಿ ನೀ ಇಟ್ಟರೆ ಸಾಕು ಅಂತ ಹೇಳಿದ್ವಿ, ಅದನ್ನ ಮೇಲಕ್ಕೆ ಬರ್ಲಿಕ್ಕೆ ಆಗಲ್ಲ. ಅವಾಗ ತಾನೇ ಲಕ್ಷ ಯೋಜನ ಬೆನ್ನಿನ ವಿಸ್ತೀರ್ಣದಿಂದ ಕೂರ್ಮ ನಾಮಕನಾಗಿ ಎತ್ತಿ ಹಿಡಿಯುತ್ತಾ ಇದ್ದಾನೆ. ಸರಿ ಯಾರು ಕಡಿಬೇಕು, ಇಬ್ಬರು ಕಡಿಬೇಕು. ಕಡಿಯೋ ಕಾಲಕ್ಕೆ ಹಗ್ಗ ಬೇಕಲ್ವ, ವಾಸುಕಿಯನ್ನ ತಂದ್ರು, ವಾಸುಕಿಯನ್ನ ಹಾಕಿ ಕಟ್ಟಿದ್ರು, ಯಾರು ಎಲ್ಲಿ ಹಿಡಿಯಬೇಕು ಅಂತ ಚರ್ಚೆ. ಅವಾಗ ದೇವರು ಹೇಳಿದ್ರಂತೆ, ದೇವತೆಗಳು ಹೆಡೆ ಹಿಡಿಯಲಿ, ದೈತ್ಯರು ಪುಚ್ಛ ಹಿಡಿಯಲಿ ಅಂತ. ನಮ್ಮಲ್ಲಿ ಸ್ವಲ್ಪ ಇರುತ್ತಾರೆ ರಿವರ್ಸ್ ಆಟಿಟ್ಯೂಡ್ ಅಂತ. ಏನು ಹೇಳಿದ್ರು, ನಾಳೆ ನೀವು ಬರ್ತೀರಾ ಬರಲ್ಲ, ಇದು ಮಾಡ್ತೀರಾ ಮಾಡಲ್ಲ, ಊಟ ಮಾಡ್ತೀರಾ ನಾ ಉಪವಾಸ ಇರ್ತೇನೆ, ಕೊಟ್ಟಾರ ಏನು ಹೇಳಿದ್ರು ರಿವರ್ಸ್ ಹೇಳೋ ಮೆಂಟಾಲಿಟಿ ಇರುತ್ತೆ, ಅದು ರಿವರ್ಸ್ ಆಟಿಟ್ಯೂಡ್ ಅಂತ ಹೇಳ್ತಾರೆ. ಅವರಿಗೆ ಒಂದು ವೇಳೆ ನಾವು ಅವರಿಗೆ ಊಟ ಹಾಕ್ಬೇಕು ಅಂತಿದ್ರೆ ನಾಳೆ ಉಪವಾಸ ಮಾಡ್ತೀರಾ, ಯಾಕೆ ಊಟ ಮಾಡ್ತೀನಿ ಬನ್ನಿ ಊಟ. ಅದಕ್ಕೆ ದೇವರ್ ನೋಡಿದ, ದೈತ್ಯರಿಗೆ ಹೇಳಿದ, ನೀವು ಪುಚ್ಛ ಹಿಡಿಯಿರಿ ನಾವು ಹಿಡಿಯಲ್ಲ, ನಾವು ಹೇಳಿ ಹಿಡಿದೀವಿ ಬನ್ನಿ. ಇದೇ ಮಾಡಿದ್ರು ಅವ್ರು, ಹೆಡೆ ಹಿಡಿದ್ರು ಗೊತ್ತಿಲ್ಲ ಯಾಕೆ ಹೆಡೆ ಹಿಡಿದ್ರೆ ವಿಷ ಆಲಾಹನ ಬರುತ್ತೆ, ಬಡಿಯೋದೇ ಅವರಿಗೆ. ಅದಕ್ಕೆ ಅವನು ಕಳಿಸಿದ ಪುಚ್ಛಕ್ಕೆ ಅವನ ಕಳಿಸಿದ. ಅವರು ತಲೆಯಲ್ಲಿತ್ತು ಏನು, ಹಾವಿನ ಪುಚ್ಛ ಅಮಂಗಲ ಅದನ್ನು ಮುಟ್ಟಲ್ಲ ಅನ್ನು, ಬಹಳ ಒಳ್ಳೇದಾಯ್ತು ಅಂದ್ರು. ಮತ್ತೆ ದೇವತೆಗಳನ್ನ ಕೇಳಿದ್ರು, ನಿಮಗೆ ಅಮಂಗಲವಲ್ಲವೇ, ಮಂಗಳಕರ ಸ್ವಾಮಿ ಹೇಳಿದಾಗ ಅಮಂಗಲವೂ ಮಂಗಲವೇ ಆಗುತ್ತೆ. ಅದಕ್ಕೆ ದೇವತೆಗಳಲ್ಲಿ ಮಂಗಳ ಒಂದೇ, ಭಗವಂತ ಅವನ ಆಜ್ಞೆಯೇ ಮಂಗಳ. ಹಿಡಿದ್ರು ಮಥನ ಮಾಡಲಿಕ್ಕೆ ಶುರು ಮಾಡಿದ್ರು. ಬೆಟ್ಟ ಪುಡಿ ಆಗ್ತಾ ಇದೆ, ವಾಸುಕಿಯ ಮೈ ಪುಡಿ ಆಗ್ತಾ ಇದೆ, ಇವರ ಮೈಗಳು ಪುಡಿ ಆಗ್ತಾ ಇದೆ, ಸುಸ್ತಾಗಿ ಕೊಡ್ತಾ ಇದ್ದಾರೆ. ಅವಾಗ ಭಗವಂತ ಎಲ್ಲರಲ್ಲೂ ಒಂದೊಂದು ರೂಪದಲ್ಲಿ ಪ್ರವೇಶ ಮಾಡಿದ. ಬೆಟ್ಟದಲ್ಲೂ ವಾಸುಕಿಯಲ್ಲೂ ದೇವತೆಗಳಲ್ಲೂ ದೈತ್ಯರಲ್ಲೂ ಪ್ರವೇಶ ಮಾಡಿ ತಾನೇ ಮಥನ ಮಾಡಿದ. ಹೆಸರು ಊರಿಕೊಂಡ ಇವ್ರು ಮಾಡಿದ್ರು. ಕೊನೆಗೆ ಆ ಮಥನ ಮಾಡುವಾಗ ಕಡಗೋಲು ಕೂಡ ಬದ್ರಾಗಿದೆ, ಮೇಲಕ್ಕೆ ಹಾರತಾ ಇದೆ. ಪಾದರಾಜರು ಹೇಳ್ತಾರೆ, ಭರ್ಜಿತ ಬೀಜವತ್ ಹುರಿಯೋ ಪುಟ್ಟಿಯಲ್ಲಿ ಈ ಅರಳು ಹುರಿಯುವಾಗ ಹೇಗೆ ಹಾರುತ್ತಲ್ಲ ಹಾಗೆ ಹಾರತಾ ಇದೆ ಅಂತೆ ಬೆಟ್ಟ.
ಅಂತ ಕಾಲಕ್ಕೆ ಹಿಡಿಯೋನ್ ಆಗ್ತದೆ, ಅದು ಬೆಟ್ಟ ಬೆಟ್ಟ ಹಾರ್ತಾ ಇದೆ ಮೇಲಕ್ಕೆ. ಎಂಥದ್ದು ಗೊತ್ತಾ, ಆ ಮಂಧನ ಪರ್ವತದ ಬುಡ ಎಷ್ಟು ಅಂದ್ರೆ, ಈ ಸರ್ಕಂಫರೆನ್ಸ್ ಅಲ್ಲ ರೇಡಿಯಸ್, ಡಯಾಮೀಟರ್ ನಾ ಹೇಳ್ತಾ ಇಲ್ಲ, ಬರೇ ರೇಡಿಯಸ್. ರೇಡಿಯಸ್ ಎಷ್ಟು ಅಂದ್ರೆ 500 ಯೋಜನ ಅಂತ. ತಲೆ ಕೆಟ್ಟು ಹೋಗುತ್ತೆ. ಅಂತ ದೊಡ್ಡ ಪರ್ವತ ಗಾಳಿಯಲ್ಲಿ ಹಾರತಾ ಇದ್ರೆ ಯಾರು ಹಿಡಿಯೋ ನಾಥ? ಅದಕ್ಕೆ ಅಜಿತನಾಮಕನಾಗಿ ತಾನು ಬಂದು 1000 ಕೈಗಳಿಂದ ಒತ್ತಿ ಹಿಡಿತಾ ಇದ್ದಾನೆ. ತಾನೇ ಕಡದ ಒಂದೊಂದು ಬರ್ತಾ ಇದೆ. ಮೊದಲು ಬಂದದ್ದೇ ಹರ ಹರ, ಹೆಸರು ಕೊಟ್ಟದ್ದು ರುದ್ರದೇವರಿಗೆ, ಕೊಡದದ್ದು ವಾಯುದೇವರು, ಹೇಳಿದ್ದು ಬ್ರಹ್ಮದೇವರು. ನೋಡಿ, ಬ್ರಹ್ಮದೇವರೇ ಕುಡಿಬಹುದಾಗಿತ್ತು, ಹೇಳಿದ್ರು ದೇವರ ಆಜ್ಞೆ ಆಗಿದೆ ನೀನೇ ಕುಡಿಬೇಕಂತೆ. ಅಲ್ಲ, ಅವರೇ ಹೇಳ್ಬೋದಾಗಿತ್ತಲ್ಲ ನನಗೆ, ದೇವರೇ ಹೇಳ್ಬೋದಾಗಿತ್ತಲ್ಲ ನನ್ನ ಹೇಳು. ಒಂದು ವ್ಯವಸ್ಥೆ ಒಂದು ಹೇಗಿರುತ್ತೋ ಎಲ್ಲ ಅವರಿಗೆ ಗೊತ್ತು. ಸರಿ, ಇವರು ಕುಡಿದು ಚೂರು ಉಳಿದದ್ದನ್ನ ಮರ್ದನ ಮಾಡಿ ಹೇಳ್ತಾ ಇದ್ದಾರೆ, ಕೊಟ್ರೆ ಅದು ಕುತ್ತಿಗೆಯಲ್ಲಿ ಇಳಿಯುವಾಗ ಒದಾಡಿದ್ರಂತೆ. ಹೇಳ್ತಾರೆ ರುದ್ರದೇವರೇ, ಆ ವಿಷ ಕಂಠಕ್ಕೆ ಬಂದ ಕೂಡಲೇ ತಲೆ ಸುತ್ತು ಬಂದು ಬಿದ್ದೆ ನಾನು. ಹೌದಾ? ಅಂಥ ಕಾಲಕ್ಕೆ ಏನ್ ಮಾಡಿದಿರಿ? ನಾನು ಅಚ್ಯುತಾನಂದ ಗೋವಿಂದ ಅಂತ 3 ನಾಮಗಳನ್ನ ಸತತ ಜಪ ಮಾಡಿದ ಶಕ್ತಿಯಿಂದ ಬದುಕಿದೆ, ಇಲ್ಲದಿದ್ರೆ ನಾನು ಏನಾಗ್ತಿದ್ನೋ ಅಂತ ರುದ್ರದೇವರು ಹೇಳ್ತಾರೆ. ಯಾರಿಗೆ? ಗಿರಿಜಾದೇವಿಗೆ. ಈ ರೀತಿಯಲ್ಲಿ ಆ ಹಾಲಹಲ ಪಾರ ಮಾಡಿದ ಮೇಲೆ ಒಂದೊಂದು ವಸ್ತು ಬರ್ತಾ ಇದೆ. ದೇವರು ಮೊದಲೇ ಹೇಳಿ ಕಳಿಸಿದ್ದಾರೆ, ಯಾವುದರ ಮೇಲೆ ಆಸೆ ಪಡಬೇಡಿ, ಅಮೃತದ ಮೇಲೆ ದೃಷ್ಟಿ ಇರಲಿ. ಕೊನೆಗೆ ಯಾರಿಗೂ ಆಗದ ವಸ್ತು, ಲಕ್ಷ್ಮೀದೇವಿ ಬರ್ತಾ ಇದ್ದಾಳೆ. ಎಂದೆಂದು ಬಾಡದ ಅರವಿಂದ ಮಾಲೆಯ ಎಲ್ಲರ ಕುಂದುಗಳನ್ನ ಎಣಿಸಿ ದೇವರ ಕೊರಳಲ್ಲಿ ಹಾಕಿ ಹರಿಯೇ ಸರ್ವೋತ್ತಮ ಅಂತ ಜಗತ್ತಿಗೆ ಸಾರಿದ್ದು. ನಂತರ ಬಂದವರೇ ಧನ್ವಂತರಿ, ಕೈಯಲ್ಲಿ ಅಮೃತ ಕಲಶದಿಂದ ಬರ್ತಾ ಇದ್ದಾರೆ. ಜ್ಞಾನಂ ಸುಧಾ ಕಲಶಮೇವಜ ಸಂದಧಾನಂ ಅಂತ ಹೇಳುತ್ತಾರೆ. ಅಂಥ ಜ್ಞಾನ ಮುದ್ರೆ ಸುಧಾ ಕಲಶ ಹಿಡ್ಕೊಂಡಿದ್ದಾರೆ. ದೈತ್ಯರು ಬಂದು ಕದೀತಾ ಇದ್ದಾರೆ. ಅಲ್ಲ, ದೇವರ ಕೈಯಿಂದ ಕದೀಲಿಕ್ಕಾಗುತ್ತಾ? ದೇವರೇ ಬಿಟ್ಟ. ಯಾಕೆ? ಮುಂದೆ ಇವರಿಗೆ ಬಡಿಸಲಿಕ್ಕಿಲ್ಲ ಅಮೃತ. ಜಗತ್ತೆಲ್ಲ ಕೇಳುತ್ತೆ ಪಕ್ಷಪಾತ ಮಾಡಿದೀಯಾ ಅಂತ. ಇಲ್ಲ, ಇವರ ಬುದ್ಧಿ ಇಂತಹದ್ದು, ಇಬ್ಬರು ಸೇರಿ ಕಡದಾಗ ನಮಗೇ ಬೇಕು ಅಂತ ಕದ್ದರು. ಆದ್ದರಿಂದ ಇವರಿಗೆ ಕೊಟ್ಟಿಲ್ಲ ಅಂತ ಉತ್ತರ ಕೊಡ್ಲಿಕ್ಕಾಗಿ ಸ್ವಾಮಿ ವಿಶೇಷವಾಗಿ ಬಿಟ್ಟ. ಆದರೆ ಯಾರ ಬಾಯಿಗೂ ಸೇರಿಲ್ಲ ಅಮೃತ. ಯಾಕೆ? ಒಬ್ಬರು ಬಾಯಿ ಹಾಕ್ಲಿಕ್ಕೋ ಇನ್ನೊಬ್ಬರು ಸೆಳೀತಾ ಇದ್ದ. ಅಲ್ಲ, ಅವರು ಕುಡಿದ ಮೇಲೆ ಇವರು ಕುಡಿಬಹುದಲ್ಲ. ಒಂದಿತ್ತು ಅವರ ಒಳಗೆ ವಿಷ ಕೂತಿತ್ತು. ಏನು? ನಾ ಮೊದಲು ಕುಡಿಬೇಕು. ಅದಕ್ಕಂದ್ರು ಯಾರಿಗೆ ನಾ ಮೊದಲು ಅಂತ ವಿಷ ಇರುತ್ತೋ ಅವರಿಗೆ ಅಮೃತ ಇಳಿಯಲ್ಲ ಅಲ್ವಾ. ಅದು ತೀರ್ಥಕ್ಕೂ ಆಗಿರ್ಬೋದು, ಊಟಕ್ಕೂ ಆಗಿರ್ಬೋದು, ಯಾವುದಕ್ಕೂ ಆಗಿರ್ಬೋದು. ನಾನೇ ಮೊದಲು ಅಂತ ಯಾರು ಇರ್ತಾರೋ ಅವರಿಗೆ ಅಮೃತ ಇಳಿಯಲ್ಲ, ನಾನೇ ಕೊನೆ ಅಂತ ಇರ್ತಾರೋ ಅವರಿಗೆ ಅಮೃತ ಚೆನ್ನಾಗಿ ಇಳಿಯುತ್ತೆ ಅಂತ ಹೇಳ್ತಾ ಇದ್ದಾರೆ. ಆ ರೀತಿಯಲ್ಲಿ ದೇವತೆಗಳಿಗೆ ಅಮೃತ ಸಿಗದೇ ಇರುವಾಗ ಭಗವಂತನ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಸುಂದರ ಹೆಣ್ಣು ಬರ್ತಾ ಇದ್ದಾಳೆ ಮೋಹಿನಿ, ಭಗವಂತನೂ ಬರ್ತಾ ಇದೆ. ಆಕೆನ ನೋಡಿದ ಕೂಡಲೇ ವಾದಿರಾಜರ ವಂದನ ಮಾಡ್ತಾರೆ. ಎಷ್ಟು ಚೆನ್ನಾಗಿದೆ ನಮ್ಮ ಸ್ವಾಮಿ ಹೆಣ್ಣಾಗಿ ಅಂದ್ರೆ, ಲಕ್ಷ್ಮೀದೇವಿ ಮೊದಲುಗೊಂಡು ಎಲ್ಲಾ ದೇವತಾ ಸ್ತ್ರೀಯರು ಅವರವರ ಸೀರೆ ನಿರಿಗೆಗಳು ಸರಿ ಮಾಡಿಕೊಂಡ್ರಂತೆ. ಹೌದಾ? ಈಗ ಕಟ್ಟಬೇಕಾಗಿದ್ದು ನಮ್ಗೆ ಗೊತ್ತೇ ಇಲ್ಲ. ಸರಿ, ಕೊನೆಗೆ ಅಂದುಕೊಂಡ್ರಂತೆ, ಇವನೇ ಇಷ್ಟು ಚೆನ್ನಾಗಿದ್ದಾನೆ, ಇವನಿಗೆ ಇನ್ನೊಬ್ಬ ಹೆಣ್ಣ್ಯಾಕು? ನಾವೆಲ್ಲ ಇವನ ಮುಂದೆ ಕಾಡು ಕಪ್ಪಾಗಿದ್ದೇವೆ, ಏನು ಚೆನ್ನಾಗಿಲ್ಲ. ಇಷ್ಟು ಸುಂದರ ಸ್ತ್ರೀ ಜಗತ್ತಿನಲ್ಲಿ ಎಲ್ಲಕ್ಕೆ ಸಾಧ್ಯ ಇಲ್ಲ ಅಂತ ಹೆಣ್ಣು ಮಕ್ಕಳು ಸರ್ಟಿಫಿಕೇಟ್ ಕೊಡ್ತಾ ಇದ್ದಾರೆ. ಅಂತಹ ಸ್ವಾಮಿ ಬಂದ, ದೈತ್ಯರೆಲ್ಲ ನೋಡ್ತಾ ಇದ್ದಾರೆ, ದೇವತೆಗಳು ನೋಡ್ತಾ ಇದ್ದಾರೆ, ದೈತ್ಯರು ಹೇಳ್ತಾ ಇದ್ದಾರೆ, ಯಾರು ನೀನು? ಸರಿ, ನಾನು ಯಾರಾದರೆ ಏನು? ನಿಮಗೇನು ಬೇಕು? ಅಮೃತ ಬಡಿಸಿದರೆ ಸಾಕು, ಖುಷಿ ಬಂದಂತೆ ಬಡಿಸ್ತೇನೆ, ಆದರೂ ಪರವಾಗಿಲ್ಲ, ನಮ್ಮ ಕಡೆ ನೋಡಿದರೆ ಸಾಕು ಸ್ವಾಮಿ ಅಂದ. ಸರಿ ಅಂದ. ಅವರಿಗೆ ನೋಟ ಕೊಟ್ಟ, ಇವರಿಗೆ ಊಟ ಕೊಟ್ಟ. ಗೊತ್ತಾಯಿತು ಮೋಸ ಮಾಡಿದ ಇವ ಅಂತ. ಯುದ್ಧಕ್ಕೆ ಬಂದ್ರು, ಸ್ವಲ್ಪ ದೇವತೆಗಳಲ್ಲಿ ಬಂತು, ಅಮೃತ ಕೊಡುವುದಲ್ಲ ಮತ್ತೆ ದೇವರು ನಂಬಿದ್ರು. ಅವಾಗ ದೈತ್ಯ ಮಾಯ ಬಂದಾಗ ಮತ್ತ ಸ್ವಾಮಿ ಅಂದರೆ ಚಕ್ರದಿಂದ ಮಾಯ ಕತ್ತರಿಸಿ ಯುದ್ಧದಲ್ಲಿ ಬಲಿಮಹಾರಾಜ ಸತ್ತು ಹೋದ. ಸತ್ತು ಹೋದಂತ ಬಲಿಮಹಾರಾಜನನ್ನ ಶುಕ್ರಾಚಾರ್ಯರಿಂದ ಕರ್ಕೊಂಡು ಹೋದರೆ ಮೃತ ಸಂಜೀವಿನಿ ವಿದ್ಯೆಯಿಂದ ಬದುಕಿಸ್ತಾ ಇದ್ದಾರೆ. ಪ್ರಾಣ ಕೊಟ್ಟ ಗುರುಗಳಿಗೆ ಪ್ರಾಣ ಕೊಟ್ಟ ಅವರು ವಿಶೇಷವಾಗಿ ಭೃಗುಕುಲದ ಬ್ರಾಹ್ಮಣರೆಲ್ಲ ಸೇರಿ
ಯಜ್ಞವನ್ನ ಮಾಡಿಸಿ ಅದ್ಭುತವಾಗಿರತಕ್ಕಂಥ ರಥವನ್ನ ಬತ್ತಳಿಕೆಯನ್ನ ವಿಶೇಷವಾದ ಧನುಸ್ಸನ್ನ ಕೊಟ್ಟು ಕಳಿಸ್ತಾ ಇದ್ದಾರೆ. ಹೋಗಯ್ಯ ನಿಂದೇ ಸ್ವರ್ಗ. ಬಂದು ಶಂಖಧ್ವನಿ ಮಾಡುತ್ತಾರೆ. ಕಿನ್ನರದೇವರು ಕೇಳುತ್ತಾರೆ, ಬಲಿಮಹಾರಾಜನ ಶಂಖಧ್ವನಿಯಲ್ಲಿ ಏನೋ ಶಕ್ತಿ ಕಾಣುತ್ತಾ ಇದೆ. ಅವಾಗ ಬೃಹಸ್ಪತ್ಯಾಚಾರ್ಯ ಹೇಳ್ತಾರೆ, ಯಾವುದೋ ಅಲ್ಲ, ಬ್ರಾಹ್ಮಣರ ಶಕ್ತಿ ಕಾಣುತ್ತಾ ಇದೆ. ನೀನು ಯುದ್ಧ ಮಾಡದೆ ಹೋದರೆ ಬದುಕ್ತೀಯ, ಇಲ್ಲ ಯುದ್ಧದಲ್ಲಿ ನಿನಗೆ ವಿಜಯವೇ ಇಲ್ಲ ಅಂತ ಹೇಳಿದಾಗ ಯುದ್ಧವಿಲ್ಲದೆ ಸ್ವರ್ಗ ವಶ ಆಯಿತು. ದುಃಖ ಆಗುತ್ತೆ ಅದಿತಿ ದೇವಿಗೆ. ಚೆನ್ನಾಗಿ ಹೇಳ್ತಾ ಇದ್ದಾರೆ. ಅದಿತಿ ದೇವಿ ಕಷ್ಟಪಡುತ್ತದೆ, ಪ್ರಾರ್ಥನೆ ಮಾಡ್ತಾ ಇದ್ದಾಳೆ, ಅಯ್ಯ ನಮ್ಮ ಮಕ್ಕಳಿಗೆ ರಾಜ್ಯವಿಲ್ಲ. ಅವಾಗ ಆಕೆ ಬಾಯಿಯಿಂದ ತತ್ವಜ್ಞಾನಿ ಆಕೆ ಬಾಯಿಯಿಂದ ಬಂದ ಮಾತನ್ನು ಕೇಳಿ ಆಶ್ಚರ್ಯ ಪಡ್ತಾರಂತೆ, ಎಲ್ಲಿ ಮಕ್ಕಳು, ಎಲ್ಲಿ ಸಂಬಂಧ, ಭಗವಂತನ ಚಿಂತನೆ ಮಾಡುವವರಿಗೆಲ್ಲ ಕಳ್ಕೊಂಡಿದ್ದೀರಲ್ಲ, ಮತ್ತೂ ಸ್ವಾಮಿ ಕೊಡುತ್ತಾನಲ್ಲ, ಎಂಥ ಜ್ಞಾನಿಗೂ ಮೋಹ ಕೊಡುತ್ತಾನೆ, ಸರಿ ಭಗವಂತನ ಶರಣಾಗತರಾಗು, ಭಗವಂತನ ಚಿಂತನೆ ಮಾಡುವಂದಾಗ ಪಯೋವ್ರತವನ್ನ ಮಾಡುತ್ತಾ ಇದ್ದಾರೆ. ಯಾರೋ ಹೇಳಿದ್ರು ಹಾಲಿನವನಿಗೆ, ನಾಳೆಯಿಂದ 10 ಲೀಟರ್ ಹಾಕಪ್ಪ. ಅವನಂದ ಇರೋದಿಬ್ಬರು 10 ಲೀಟರ್ ಯಾಕೆ, ಪಯೋವ್ರತ ಅಂದ್ರೆ, ಪಯೋವ್ರತ ಅಂದ್ರೆ ಹಾಲು ಕುಡಿದಿರೋದಲ್ಲ, ಅವರು ಸ್ವಲ್ಪ ಅಮೆಂಡ್ಮೆಂಟ್ ಮಾಡಿದ್ದಾರೆ. ಈ ಕಲಿಯುಗಿರತಕ್ಕಂಥ ಎಷ್ಟು ಅಂದರೆ, ಮುಷ್ಟಿಯಲ್ಲಿ ಹಿಡಿಯುವ ಶಂಖ, ಮುಷ್ಟಿ ಒಳಗೆ ಹಿಡಿಬೇಕು, ಆ ಶಂಖದಲ್ಲಿ ಹಿಡಿಯುವ ಹಾಲು ಎಷ್ಟು ಹಿಡಿಯುತ್ತೆ ನೋಡಿ, 3 ಉದ್ಧರಣೆ ಕೂಡ ಹಿಡಿಯಲ್ಲ ಹೌದಾ. ಅದು ಕುಡಿದಿರಬೇಕು, ಉಪವಾಸ ಇಲ್ಲ ಅಂತ ಹೆಸರಿಗೆ ಅಷ್ಟೇ. ಕಲಿಯುಗಕ್ಕೆ ತಕ್ಕಂತೆ ಸ್ವಲ್ಪ ಅದನ್ನ ಅಮೆಂಡ್ಮೆಂಟ್ ಮಾಡಿದ್ದಾರೆ. ಒಂದು ಲೋಟ ಅಷ್ಟು ಹಾಲು ಕುಡಿದಿರೋದು ಅಂತ ಬಂದಿದೆ. ಆ ಲೋಟ ಸೈಜ್ ಅವರವರ ಮನೆ ತಕ್ಕಂತೆ ಅಂತದ್ದು ಬೇರೆ ವಿಚಾರ ಇರಲಿ, ಅದಕ್ಕೂ ನಮಸ್ಕಾರ ಮಾಡಬೇಕು ಹೌದಾ. 2 ಹೊತ್ತು ಊಟ ಮಾಡಿದ್ರೂ ಸುಸ್ತಾಗಿ ಬೀಳುತ್ತಾ ಇರ್ತೇವೆ, 15 ದಿವಸ ಏನೂ ತಗೊಳ್ಳದೆ ಆ ಲೋಟ ಹಾಲು ಕುಡಿದಿರ್ತಾರಲ್ಲ, ನಾನಂತೂ ಸಾಷ್ಟಾಂಗ ನಮಸ್ಕಾರ ಮಾಡುತ್ತೇನೆ. ಯಾರು ಮಾಡಿದ್ದಾರೋ ಅವರಿಗೆ ಎಂಥ ಒಂದು ನಿಗ್ರಹ ಇರಬೇಕು, ಅವರಿಗೆಲ್ಲರಿಗೂ ನಮಸ್ಕಾರ. ಸರಿ, ಒಟ್ಟಾರೆ ಪಯೋವ್ರತ ಅಂದ್ರೆ ಹಾಲು ಕುಡಿದಿರೋದು ಮಾತ್ರ ಅಲ್ಲ, ಹಾಲಿನಿಂದ ಮಾಡಿದ ಪರಮಾನ್ನದಿಂದ ಹೋಮವನ್ನ ಮಾಡಬೇಕು, ವಿಶೇಷವಾಗಿ ಬ್ರಾಹ್ಮಣರಿಗೆ ಭೋಜನ ಮಾಡಿಸಬೇಕು. ಇವರು ಹಾಲು ಕುಡಿದು ಇರೋದು ಮಾತ್ರ ಅಲ್ಲ, ದೇವರ ಚಿಂತನೆಯಲ್ಲಿ ಸತತ ತೊಡಗಬೇಕು. ಅದು ಕ್ಷೀರ. ಯಾವ ಕ್ಷೀರ, ಭಗವಂತನ ಜ್ಞಾನ ಕ್ಷೀರವನ್ನ ಪಾನ ಮಾಡುತ್ತಾ ಇರೋದೇ ಕ್ಷೀರ ವ್ರತ ಅಂದ್ರು. ಮೆಚ್ಚಿದ ಸ್ವಾಮಿ ಬರ್ತಾ ಇದ್ದಾನೆ, ಹೇಳ್ತಾ ಇದ್ದಾನೆ, ಏನು ಬೇಕು, ರಾಜ್ಯ ಬೇಕು. ರಾಜ್ಯ ಬೇಕಾದರೆ ಬಲಿ ನನ್ನವ, ನನ್ನ ಭಕ್ತ, ಬಡಿಯಲಿಕ್ಕಾಗಲ್ಲ, ಬೇಡಿ ತರ್ತೇನೆ. ಅಲ್ಲಯ್ಯ ನೀನು ಬೇಡುತ್ತೀಯ, ನನಗೆ ಯಾವ ಬೇಕದೇ ಇಲ್ಲ, ಅಹಂಕಾರ ಇಲ್ಲ, ನನ್ನ ಭಕ್ತನ ಹತ್ರ ಬೇಡಲಿಕ್ಕೆ ನನಗೇ ನಾಚಿಕೆ ಅಂತ ಕೃಷ್ಣ ಅಂದ. ಭಗವಂತ ವಾಮನನಾಗಿ ಬರ್ತಾ ಇದ್ದಾನೆ, ಅವನೇ ಉಪನಯನ, ಇನ್ನೊಂದು ಕಣ್ಣು ಅವನೇ, ಅವನನ್ನ ನೋಡ್ಲಿಕ್ಕೆ ನಮಗೊಂದು ಉಪನಯನ ಬೇಕು, ಇನ್ನೊಂದು ಕಣ್ಣು ಬೇಕು. ಹೋಗೋದೇ ಉಪ, ಅವನ ಹತ್ತಿರ ನಯನ ಕರ್ಕೊಂಡು ಹೋಗೋದೇ ಉಪನಯನ, ಅವನಿಗೆ ಉಪನಯನ ಮಾಡಿದ್ರು. ನಂತರ ಬಲಿ ಯಜ್ಞವಾಟಕ್ಕೆ ಹೊರಡತಾ ಇದ್ದಾನೆ, ಬೇಡಿದ 3 ಪಾದ ಭೂಮಿ, ಬಚ್ಚಿಟ್ಟುಕೊಂಡು ಬಂದ. ಬಚ್ಚಿಟ್ಟುಕೊಂಡು ಬಂದರೂ ಬಟ್ಟೆಯಲ್ಲಿ ಇಂಗು ಕಾಣಿಸದೆ ಕಟ್ಟಿದ್ರು, ಅದರ ವಾಸನೆ ಬರುತ್ತೆ. ಹಾಗೆ ಇವನ ತೇಜಸ್ಸು ನೋಡಿ ಎಲ್ಲ ಋತ್ವಿಜರು ಅಗ್ನಿಗಳ ಸಹಿತ ಎದ್ದು ನಿಲ್ತಾ ಇದ್ದಾರೆ. ಸರಿ, ನಂತರ ಏನು ಬೇಕು ಅಂದಾಗ 3 ಪಾದ ಭೂಮಿ ಸಾಕು ಅಂದ. ಹೇಳ ಹುಡುಗ, ಏನು ಬೇಕಾದ್ರೂ ಕೇಳಯ್ಯ, ಅದಕ್ಕೆ ಉತ್ತರ ಕೊಟ್ಟ. ಅಸಂತುಷ್ಟೋ ವಿಜಯನಷ್ಟ, ಬ್ರಾಹ್ಮಣನಿಗೆ ತೃಪ್ತಿ ಇರಬೇಕು, ಇಲ್ಲದಿದ್ದರೆ ನೀನೊಂದು ದ್ವೀಪ ಕೊಟ್ಟರೆ ಇನ್ನ 10 ದ್ವೀಪ ಬೇಕು ಅಂತ ಬರುತ್ತೆ. ಇಷ್ಟು ಬಂದರೆ ಮತ್ತಷ್ಟ ರಾಸ. ಸರಿಯಪ್ಪ, ಏನು ಬೇಕು ನಿನಗೆ, ಸಂಧ್ಯಾ ವಂದನೆಗೆ 3 ಜಾಗ ಸಾಕಯ್ಯ. ಹೌದಾ, ಸರಿಯಪ್ಪ ಕೊಡುತ್ತೇನೆ ಅಂದಾಗ ಶುಕ್ರಾಚಾರ್ಯರು ಬರ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ, ಏ ಇವನು ಯಾರೋ ಅಲ್ಲ, ಮಾಯಾ ಮಾಣವಕ, ವಿಷ್ಣು ಬಂದಿದ್ದಾನೆ. ಅದಕ್ಕೆ ಮಾಣವಕ ಅಂದ್ರೆ ಹುಡುಗ, ಚಿಕ್ಕ ಹೊಟ್ಟು. ಆ ಶಬ್ದದಿಂದ ಬಂದದ್ದೇ ಉಡುಪಿ ಕಡೆ ದೇವರ ಸ್ವಾಮಿ ಮಾಣಿ ಮಾಣಿ ಅಂತ, ಗಿಣ್ಣಿ ಮಾಣಿ ಮಾಣಿ ಅಂತ ಕರೀತಾರೆ. ಮಾಣಿ ಅಂದ್ರೆ ಮಾಣವಕ, ಚಿಕ್ಕ ಹುಡುಗ ಅಂತರ್ಥ. ಸರಿ, ಅದಕ್ಕೆ ಹೇಳ್ತಾರೆ ವಿಷ್ಣು ಬಂದಿದ್ದಾನೆ. ಒಟ್ಟಾರೆ ನಮ್ಮ ತಲೆಯಲ್ಲಿ ಬಂತು, ಶುಕ್ರಾಚಾರ್ಯರಿಗೆ ದೇವರಂದ್ರೆ ಆಗಲ್ಲ ಅಂತ ಕಾಣುತ್ತೆ, ಅದಕ್ಕೆ ಅಡ್ಡ ಬಿದ್ದರು. ಅದಕ್ಕೆ ಹೇಳ್ತಾರೆ ಶುಕ್ರಾಚಾರ್ಯರು ಭಗವಂತನ ಏಕಾಂತ ಭಕ್ತರು, ದೇವರಿಂದ ಆಜ್ಞಪ್ತರಾಗಿ ದೈತ್ಯರಿಗೆ ಗುರುಗಳಾಗಿದ್ದಾರೆ ಅಷ್ಟೇ. ಸರಿ, ಯಾಕೆ ಬೇಡ ಅಂದ್ರು ಅಂದ್ರೆ, ಶಿಷ್ಯ ಕೊಡತಾ ಇದ್ದಾನೆ ದೇವರಿಗೆ
ದೇವರು ಅಂತ ಗೊತ್ತಿಲ್ಲದೆ ಕೊಡ್ತಾ ಇದ್ದಾನೆ. ಕೊಟ್ಟಾಗೇನಾಗುತ್ತೆ, ದೇವರಿಗೆ ಕೊಟ್ಟ ಫಲ ಬರಲ್ಲ, ಯಾರೋ ಬ್ರಾಹ್ಮಣನಿಗೆ ಕೊಟ್ಟ ಫಲ ಬರುತ್ತೆ. ಅದಕ್ಕೆ ದೇವ ಅಂತ ಪರಿಚಯ ಮಾಡಿಕೊಟ್ಟು ಕೊಟ್ಟ ಮೇಲೆ ಈಗ ಸುಮ್ಮನೆ ಇರಲ್ಲ, ಎರಡಡಿಗೆ ಅರಿದು ಇನ್ನೊಂದು ಅಡಿಗೆ ಏನಿಲ್ಲ ಅಂತ ಕಟ್ಟಿ ಹಾಕ್ತಾನೆ. ಇವ ಆವಾಗ ಯಾಕಾದ್ರೂ ಕೊಟ್ಟೆ ಅಂದ್ರೆ ಕೊಟ್ಟದ್ದು ಹೋಯಿತು, ಎಲ್ಲವೂ ಹಾಳಾಗುತ್ತೆ. ಮೊದಲು ಹೇಳ್ತಾ ಇದ್ದಾರೆ ಎರಡಡಿಗೆ ಎಲ್ಲ ಅಡಿತಾನೆ, ಮೂರನೇ ಅಡಿಗೆ ಏನು ಕೊಟ್ಟಿಲ್ಲ ಅಂತ ಕಟ್ಟಿ ಹಾಕ್ತಾನೆ, ಮತ್ತೆ ಏನು. ಅವಾಗ ಹೇಳ್ತಾ ಇದ್ದಾನೆ, ಅಲ್ಲ ನಿಮ್ಮಂಥ ಜ್ಞಾನಿಗಳು ಯಾರ ಪಾದ ಸೇರಲಿಕ್ಕೆ ನಿಮ್ಮ ಜೀವನವನ್ನೇ ಸವೆದು ಸವೆದು ಯಜ್ಞದಂತೆ ಕೊಡ್ತೀರೋ ಅವನೇ ನನ್ನ ಮುಂದೆ ಕೈ ಚಾಚಿ ಬಂದಾಗ ನಾನು ಯಾಕೆ ಕೊಡದಿರಲಿ. ಅವಾಗ ಕಟ್ಟಿ ಹಾಕ್ತಾನೋ, ಕಟ್ಟಿ ಹಾಕೋದು ಮಾತ್ರ ಅಲ್ಲ, ಏನು ಮಾಡಿದ್ರು ನಾನು ಕೊಟ್ಟೇ ಕೊಡ್ತೇನೆ ಅಂತ ಹೇಳಿದಾಗ ಅವಾಗ ಶಾಪ ಕೊಡ್ತಾ ಇದ್ದಾರೆ, ನಿನ್ ಸಂಪತ್ತು ಹಾಳಾಗ್ಲಿ. ಅಲ್ಲ ಶಾಪ ಯಾಕೆ ಕೊಟ್ಟರು ಅಂದ್ರೆ ಸಂಪತ್ತಿನ ಅಂಟಿದ್ರೆ ಬುದ್ಧಿ ಕೆಟ್ಟೋಗುತ್ತೆ. ಹೌದಾ, ಏನೋ ಬುದ್ಧಿ ಬಂದಿರುತ್ತೆ, ಒಂದ್ ಸಾವಿರ ರೂಪಾಯಿ ಕೊಡಬೇಕು ಅಂತ ದಾನ, ತಲೆಯಲ್ಲಿ ಸಾವಿರ, ಕೈ ಇಲ್ಲಿಗೆ ಬಂದಾಗ 500, ಹೊರಗೆ ಬಂದಾಗ 100 ಅಲ್ವಾ, ಹಾಕಿದಾಗ 1 ರೂಪಾಯಿ. ಸಂಪತ್ತು ನಮ್ಮ ಬುದ್ಧಿಯನ್ನು ಸೆಳೆದು ಬಿಡ್ತಾ ಇರುತ್ತೆ. ಅದಕ್ಕೆ ಬುದ್ಧಿಗೂ ಸಂಪತ್ತಿಗಿರುವ ಕನೆಕ್ಷನ್ ಕಟ್ ಮಾಡಿದ್ರು ಶಾಪದಿಂದ. ಒಳ್ಳೆ ಉದ್ಧಾರ ಆಗು, ಅದರ ಮೇಲೊಡಗಿ ಶಾಪ ಕೊಟ್ಟರು. ಇಷ್ಟು ಮಾಡಿದ್ರೂ ದಾನವನ್ನು ಕೊಡುವಾಗ ಗಿಂಡಿಯಲ್ಲಿ ಹೋಗಿ ಹೋದ್ರು. ಅದಕ್ಕೆ ವಾದ್ಯರಾದ ಹೇಳ್ತಾರೆ, ಶುಕ್ರೇ ವಕ್ರೇ ವಿಹರ್ತಾರ. ಅವಾಗ ನೋಡಿದ್ರು ಭಗವಂತ, ಅಯ್ಯೋ ನನ್ನ ಭಕ್ತರೇ, ಶಿಷ್ಯನ ಮೇಲೆ ವ್ಯಾಮೋಹ ಬಂತಲ್ಲ, ಇದವರಿಗೆ ಅಡ್ಡಿ ಆಗುತ್ತೆ ಅಂತ ಎರಡು ಕಣ್ಣು, ಒಂದು ದೇವರನ್ನೇ ನೋಡುವ ಕಣ್ಣು, ಇನ್ನೊಂದು ಶಿಷ್ಯನ ನೋಡುತ್ತಾ ಇತ್ತು. ಅದಕ್ಕೆ ಆ ಕಣ್ಣು ತೆಗೆದು ಬಿಟ್ಟಂತೆ, ದರ್ಭೆಯಿಂದ ಒಳಗೆ ಚುಚ್ಚಿದಾಗ ಒಂದು ಕಣ್ಣು ಹೋಯಿತು. ಶುಕ್ರಾಚಾರ್ಯರಿಗೆ ಒಂದೇ ಕಣ್ಣು, ಎಂಥ ಕಣ್ಣು ಗೊತ್ತು, ದೇವರನ್ನೇ ನೋಡುವ ಕಣ್ಣು ಉಳಿತು ಮಹಾನುಭಾವರಿಗೆ. ಅವರಿಗೆ ನಮ್ಮ ಕಣ್ಣು ದೇವರನ್ನೇ ನೋಡಬೇಕಾದ್ರೆ ಶುಕ್ರಾಚಾರ್ಯರಿಗೆ ನಿತ್ಯ ನಮಸ್ಕಾರ ಮಾಡಬೇಕು. ನಾವು ಬೃಹಸ್ಪತ್ಯಾಚಾರ್ಯರಿಗೆ ಮಾಡಲ್ಲ, ನಾವು ಶುಕ್ರಾಚಾರ್ಯರಿಗೆ ಮಾಡುತ್ತೇವೆ. ಬಲರಾಮದೇವರು ಹೇಳ್ತಾರೆ ಹರಿವಂಶದಲ್ಲಿ ಬರುತ್ತೆ, ಶುಕ್ರಾಚಾರ್ಯರಿಗೆ ನಿತ್ಯ ನಮಸ್ಕಾರ ಮಾಡಿ. ಅಂತಹ ಶುಕ್ರಾಚಾರ್ಯರಿಂದ ವಿಶೇಷವಾಗಿ ಶಾಪ ಪಡೆದರು, ಭಗವಂತನಿಗೆ ದಾನ ಕೊಟ್ಟರು. ಕೊಟ್ಟ ಮೇಲೆ ತುಂಬಾ ದೊಡ್ಡ ಸಂಭ್ರಮ ದೇವತೆಗಳಿಗೆಲ್ಲ, ಎಲ್ಲರೂ ಆಕಾಶದಲ್ಲಿ ನಿಂತಿದ್ದಾರೆ. ಯಾಕೆ, ಈ ಚಿಕ್ಕವ ಹೇಗೆ ಬೆಳೆಯುತ್ತಾನೆ ನೋಡಬೇಕು, ಎಲ್ಲರ ತಲೆಯಲ್ಲಿ ಕೂತಿದೆ. ಇವನ ಪರಾಕ್ರಮ ನೋಡಬೇಕು, ಹೇಗೆ ಬೆಳೀತಾನೆ, ಎಷ್ಟು ವೇಗದಿಂದ ಬೆಳೀತಾನೆ, ಹೇಗೆ ಮಾಡುತ್ತಾನೆ ನೋಡಬೇಕು. ಯಾಕೆ, ಹಿಂದಿನ ವಾಮನಾವತಾರದಲ್ಲಿ ಹೇಗೆ ಮಾಡಿದ ಅಂತ ಇವರೆಲ್ಲ ಕೇಳಿದ್ರು, ಈಗ ಪ್ರತ್ಯಕ್ಷ ನೋಡಬೇಕು. ಎಲ್ಲ ಆಕಾಶದಲ್ಲಿ ತುಂಬಿದ್ದಾರೆ, ಸಾಸಿವೆ ಕಾಳು ಹಿಡಿಯಲಿಕ್ಕೆ ಜಾಗ ಇಲ್ಲ, ಎಲ್ಲರೂ ಜಾಮ್ ಪ್ಯಾಕ್ ನೋಡ್ತಾ ಇದ್ದಾರೆ. ದೇವ ನೋಡಿದ, ಹೌದಾ ನಾನು ಬೆಳೆಯೋದು ನೋಡ್ತೀರ ನೀವು, ಒಂದು ಕ್ಷಣದಲ್ಲಿ ಬೆಳೀತಾ ಇದ್ದಾನೆ, ಯಾರ ತಲೆಗೂ ಎಟಕತಾ ಇಲ್ಲ, ಆಶ್ಚರ್ಯ ನೋಡ್ತಾ ಇದ್ದಾರೆ. ಬೇಗ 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 ಬೆಳೀತಾ ಇದ್ದಾನೆ, ಅಷ್ಟೇ ವೇಗದಿಂದ ಕಾಲನ್ನ ಎಬ್ಬಿಸಿದಾಗ ಆ ಕಾಲು ಹೋದ ವೇಗಕ್ಕೆ ಬ್ರಹ್ಮದೇವರ ಲೋಕ ಅಲುಗಾಡ್ಲಿಕ್ಕೆ ಶುರು ಮಾಡಿತಂತೆ. ಚಷ್ಟಂಭ, ಆ ಕಾಲಿನಿಂದಲೇ ಹಿಡಿದ್ರಂತ, ಅಯ್ಯೋ ಬೀಳ್ತಾ ಇದೆ ಅಂತ ಹಿಡಿದರೆ ಅಷ್ಟು ಹಿಡಿಯೋ ಕಾಲಕ್ಕೆ ಆ ಉಗುರು ತಾಕಿ ಬ್ರಹ್ಮಾಂಡ ಕರ್ಪರ ಸೀಳಿ ಹೋಯಿತು. ಹೊರಗೆ ಬ್ರಹ್ಮದೇವರಿದ್ದಾರೆ, ಇನ್ನೊಂದು ರೂಪ ಇದೆ. ಅವರು ಕಮಂಡಲ ಜಲದಿಂದ, ತುಳಸಿ ಮಿಶ್ರದ ಕಮಂಡಲ ಜಲದಿಂದ ಅಭಿಷೇಕ ಮಾಡಿದರು, ಅಲ್ಲೇ ಗಂಗೆ ಬಂದು ಅಂತ ಹೇಳ್ತಾ ಇದ್ದಾರೆ. ಅಂತಹ ಸ್ವಾಮಿ ಎರಡು ಪಾದಕ್ಕೆ ಎಲ್ಲ ಅಳದ, ಅಲ್ಲ ಒಂದು ಪಾದಕ್ಕೆ ಭೂಮಿ ಒಂದು ಪಾದಕ್ಕೆ ಆಕಾಶ ಅಂತ ಹೇಳಿದ್ರಲ್ವಾ, ಆ ಪಾದಕ್ಕೆ ಪೂರ್ಣ ಆಯ್ತಾ ಭೂಮಿ ಅಂದ್ರೆ ಅಲ್ಲೂ ಹೇಳ್ತಾರೆ ಅತ್ಯತಿಷ್ಠ ದಶಾಂಗುಲಂ, ಇಡೀ 12 ಅಂಗುಲ ಒಂದು ಪಾದ, ಅದರಲ್ಲಿ ಭೂಮಿ ಬಂದದ್ದೇ 2 ಅಂಗುಲ ಒಳಗೆ, 2 ಅಂಗುಲ ಬಂದಿಲ್ಲ, 10 ಅಂಗುಲ ಮುಳುಗೋಯ್ತಂತೆ. ಸರಿ ಅಡ್ಜಸ್ಟ್ ಆಗ್ತೀನಿ ಬಿಡಪ್ಪ, ಆಕಾಶವೂ ಹೋಯ್ತು, ಇನ್ನು ಮೂರನೇದು ಎಲ್ಲಿಡ್ಲಪ್ಪ, ತಪ್ಪಿದೆಯೋ ಮಾತು, ಅದಕ್ಕೆ ನರಕದಲ್ಲಿ ವಾಸ ಮಾಡು ಅಂತ ಹೇಳಿದಾಗ, ಹೇ ಸ್ವಾಮಿ ನಿನ್ನ ಭಕ್ತ ನಾನು, ನನಗೆ ಹೇಗಾಗುತ್ತೆ, ನೀನು ಏನು ಮಾಡಿದ್ರೂ ಅಡ್ಡಿ ಇಲ್ಲ, ಕಟ್ಟಿ ಹಾಕಿದ್ರೂ ಅಡ್ಡಿ ಇಲ್ಲ ಅಂತ ಮಾತುಗಳು ಹೇಳ್ತಾ ಇದ್ದಾರೆ. ಏನು ಮಾಡಿದ್ರೂ ಅಡ್ಡಿ ಇಲ್ಲ, ನನ್ನ ಶಿರಸ್ಸನ್ನು ಕೊಡತಾ ಇದ್ದೇನೆ ನೋಡು, ಇದೊಂದು ಉಳಿದಿದೆ ತಗೋ. ಭಗವಂತ ಮೆಚ್ಚಿದ, ಆದರೆ ಕಟ್ಟಿ ಹಾಕಿದ. ಕಟ್ಟಿ ಹಾಕಿದ್ದಕ್ಕೆ ಬ್ರಹ್ಮದೇವರು ಸ್ತೋತ್ರ ಮಾಡುತ್ತಾ ಇದ್ದಾರೆ. ನಂತರ ಪ್ರಹ್ಲಾದರಾದರೂ ಬಂದರು, ತ್ವಯೈವ ದತ್ತಂ ಪದಮೈಂದ್ರ ಮೂರ್ತಿಕಂ, ಸ್ವಾಮಿ ನೀನೇ ಕೊಟ್ಟಿಯೋ ನೀನೇ ತಗೊಳ್ತಾ ಇದೀಯೋ, ಕೊಟ್ಟದ್ಯಾಕೆ ತಗೊಂಡದ್ಯಾಕೆ, ನೋ ಕ್ವಶನ್ ನೋ ಆನ್ಸರ್, ಎಲ್ಲ ಒಳ್ಳೇದೇ, ನೀನು ಏನು ಮಾಡಿದ್ರೂ ಒಳ್ಳೇದೇ ಹರಿಯೇ. ವಿಂಧ್ಯಾವಳಿ ಬರ್ತಾ ಇದ್ದಾಳೆ, ವಿಂಧ್ಯಾವಳಿಯ ಸ್ತೋತ್ರ ಬಹಳ ಚೆನ್ನಾಗಿದೆ, ಹೇಳ್ತಾ ಬರ್ತಾ ಇದ್ದಾರೆ. ಹೇ ಸ್ವಾಮಿ,
ಈ ಜಗತ್ತಿನಲ್ಲಿ ಎಲ್ಲರೂ ಇದ್ದಾರಲ್ವಾ, ಇವರೆಲ್ಲರೂ ಏನು ಮಾಡುತ್ತಾ ಇದ್ದಾರೆ ಅಂದ್ರೆ ಹೇಳ್ತಾ ಇದ್ದಾರೆ, ಹೇ ಸ್ವಾಮಿ, ನಿನ್ನ ಸ್ವಾತಂತ್ರ್ಯ ಶಕ್ತಿಯನ್ನ ತಮ್ಮಲ್ಲಿ ಆರೋಪಣ ಮಾಡಿಕೊಳ್ತಾ ಇದ್ದಾರೆ ಅಯ್ಯ. ಹೇಳ್ತಾರೆ, ನಾಚಿಕೆ ಇಲ್ಲದೆ ನಿನ್ನ ಸ್ವಾತಂತ್ರ್ಯ ಶಕ್ತಿಯನ್ನ ತಮ್ಮಲ್ಲೇ ಎಲ್ಲರೂ ಆರೋಪಣೆ ಮಾಡಿಕೊಳ್ತಾ ಇದ್ದಾರಲ್ಲ, ಆದ್ದರಿಂದ ಈ ವಿಶೇಷವಾಗಿರತಕ್ಕಂಥ ಈ ಜನಗಳಿಗೆ ನಿನ್ನ ಪಾದ ಸಿಗೋದಿಲ್ಲ ಅಂತ ಚೆನ್ನಾಗಿ ತಿಳಿಸಿಕೊಟ್ಟಾಗ ಅವಾಗ ಹೇಳ್ತಾ ಇದ್ದಾರೆ ಕೃಷ್ಣ ಭಗವಂತ, ಹೇಳ್ತಾ ಇದ್ದಾನೆ, ಇವ ನನಗೆಲ್ಲವೂ ಸಮರ್ಪಣೆ ಮಾಡಿದ್ದಾನೆ, ನಾನು ಎಲ್ಲವೂ ಕೊಡತಾ ಇದ್ದೇನೆ. ಏನು ಸ್ವರ್ಗಕ್ಕಿಂತ ಅತ್ಯಂತ ಉನ್ನತವಾದ ಸುತರ ಲೋಕಾಧಿಪತ್ಯವನ್ನು ಕೊಡುತ್ತಾರೆ. ಅಲ್ಲ, ವಿಂಧ್ಯಾವಳಿ ಯಾಕಾಗಿ ಸ್ತೋತ್ರ ಮಾಡಿದ್ದು? ನಿನ್ನ ಕರ್ತೃತ್ವ ಶಕ್ತಿಯನ್ನ ತಮ್ಮಲ್ಲಿ ಆರೋಪಣೆ ಮಾಡಿಕೊಳ್ತಾರಲ್ವಾ, ಇದು ತಪ್ಪಲ್ಲೇ ಅಂದಲ್ಲ. ಯಾಕೆ ಅಂದ್ರೆ ಗಂಡ ಕೊಟ್ಟಿದ್ದ. ಏನಂತ ಕೊಟ್ಟ ಹೇಳ್ತಾ ಇದ್ದಾರೆ, ಹೇ ಸ್ವಾಮಿ, ನಿನ್ನ ವಸ್ತು ನಿನಗೆ ಕೊಡುವಾಗ ನಂದು ಅಂತ ಕೊಟ್ಟ. ಅಯ್ಯ, ಸ್ವಲ್ಪ ಸಮಯ ತಗೊಳ್ಳ, ಇವತ್ತು ಬೈಕೋಬೇಡಿ, ವಾಮನ ಬರ್ತಾ ಇದ್ದಾನಲ್ವಾ, ಬಂದುಬಿಟ್ಟಿದ್ದಾನೆ, ಎರಡೇ ನಿಮಿಷ. ಅದಕ್ಕೆ ಹೇಳ್ತಾ ಇದ್ದಾರೆ, ನಿಮ್ಮ ಮನೆಗೆ ಯಾರೋ ಬಂದ್ರು, ಕೇಳದೆ ಬಂದ್ರು ಒಳಕ್ಕೆ, ಅವಾಗ ನೀವು ಪೂಜಾ ಮಾಡಿ ಬೆಳ್ಳಿ ತಮ್ಮಿಗೆ ಇಟ್ಟಿದ್ದೀರ, ತಗೊಂಡ್ಬಿಟ್ರು ಕೇಳದೆ. ಅಲ್ಲೇ ತುಳಸಿ ಇತ್ತು, ಅದನ್ನ ತಗೊಂಡ್ರು, ನಿಮ್ದೇ ದುಡ್ಡಿತ್ತು ತಗೊಂಡ್ರು, ನಿಮ್ ಕೈಯಲ್ಲೇ ಇಟ್ರು, ಕೃಷ್ಣಾರ್ಪಣ ಅಂದ್ರು, ನಿಮ್ದೇ, ನಿಮ್ಗೆ ಕೊಟ್ರು, ಕೇಳದೆ ಕೊಟ್ರು, ಕೊಟ್ಟು ಅಂದ್ರು ನಾ ಕೊಟ್ಟೆ ಅಂದ್ರು, ಹೇಗಿರುತ್ತೆ ನಿಮ್ಗೆ, ಹೊಟ್ಟೆ ಉರಿಯಲ್ವೇ? ಹಾಗೆ ಜಗತ್ತೆಲ್ಲ ದೇವರದ್ದು, ದೇವರಿಗೆ ಕೊಡುವಾಗ ನಿಂದು ನಿನ ಕೊಟ್ಟೆ ಅಲ್ಲದೆ ನಾ ಕೊಟ್ಟೆ ಅಂದ ನನ್ನ ಗಂಡ. ಇದನ್ನ ಹೇಳ್ತಾರೆ, ಕ್ರೀಡಾತ್ಮನ ಕ್ರೀಡಾರ್ಥಂ, ಆತ್ಮನಃ ಕ್ರೀಡಾರ್ಥಂ ಇದಂ ತ್ರಿಜಗತ್ ಕೃತಂತೆ, ವಿಂಧ್ಯಾವರಿಯ ಮಾತು. ತೇ ಸ್ವಾಮ್ಯಂತು ತತ್ರ, ನಿನ್ನ ಸ್ವಾಮ್ಯ ಅಂದರೆ ವಿಶೇಷವಾದ ಸ್ವಾತಂತ್ರ್ಯ ಶಕ್ತಿ. ತತ್ರ ಕುಧಿಯ, ಕೆಟ್ಟ ಬುದ್ಧಿ ಇರುವವರು ಏನು ಮಾಡುತ್ತಾರೆ, ಅಪರಹ ಹೇಳ್ತಾರೆ, ಈಶ ಕುರಿಯುವ, ಕೆಟ್ಟ ಬುದ್ಧಿಯನ್ನು ಮಾಡುತ್ತಾರಲ್ಲ ನಿನ್ನ ಸ್ವಾಮಿ ಇರುವಾಗ. ಕರ್ತುಹು ಪ್ರಭೋ ತವ ಕಿಮಶ್ಯತೆ ಆವಹಂತಿ, ನೀನು ಕರ್ತೃ, ಪ್ರಧಾನ ಕರ್ತೃ ನೀನೆ, ಸ್ವತಂತ್ರ ಕರ್ತೃ ನೀನೆ, ನಿನ್ನ ಕರ್ತೃತ್ವವನ್ನ ಆವಹಂತಿ, ತಮ್ಮೊಳಗೆ ಇಲ್ಲದ್ದನ್ನ ಇದೆ ಅಂತ ತಿಳಿಯುತ್ತಾರೆ. ಹೇಗೆ? ತೆತ್ತ ಹೃದಯ, ನಾಚಿಕೆ ಇಲ್ಲದೆ ಅಂದ್ರೆ ಏನು, ಏನು ಯಾರನ್ನ ಬೈತಾ ಇದ್ದೀರಾ? ನಮ್ಮನ್ನೇ. ದೇವರು ನಮ್ಮಲ್ಲಿ ನಿಂತು ಎಲ್ಲ ಮಾಡಿ ಮಾಡಿಸಿದಾಗ ಎಲ್ಲ ಕರ್ಮಕ್ಕೂ ನಾ ಮಾಡಿದೆ ಅಂತ ಹೇಳಿಕೊಳ್ಳೋದೇ ಅಲ್ಲ, ನಾ ಒಳಗು ಯಾರೇ ಮಾಡಿದೆ, ನಾ ಹೌದು ನಾ ಮಾಡಿದ್ದೆ, ಆದರೆ ದೇವರು ಮಾಡಿಸಿದರೆ ನಾ ಮಾಡಿದೆ ಎಂಬುದು ಅಟ್ಟಕ್ಕೆ ಸೇರಿರುತ್ತೆ, ನಾ ಮಾಡಿದೆ ಎಂಬುದೊಂದು ತಲೆಯಲ್ಲಿ ಉಳಿದಿರುತ್ತೆ. ಅದನ್ನು ಹೇಳುತ್ತಾರೆ, ತಟ್ಟಕ್ರಿಯ ಪದ ಅವರೋಪಿತ ಕರ್ತೃವಾದ, ನಿನ್ನ ಕರ್ತೃತ್ವ ಶಕ್ತಿಯನ್ನು ಇಲ್ಲದ್ದನ್ನು ತಮ್ಮಲ್ಲಿ ಆರೋಪಣೆ ಮಾಡಿಕೊಳ್ತಾರಯ್ಯ. ಅವಾಗ ಕೇಳಿದ್ರೆ ಯಾರನ್ನ ಬೈತಾ ಇದೆಯೋ, ನನ್ನ ಗಂಡನೇ ಬೈದಿದ್ದು. ನನ್ನ ಗಂಡ ನಿನ್ನದಾದ ಶಕ್ತಿಯು, ನಿನ್ನ ಸೊತ್ತು, ನಿನ್ನ ಶಕ್ತಿ ಅಂತಹದ್ದು ನನ್ನದು ಅಂತ ಕೊಟ್ಟಿದ್ದಾನೆ, ನನ್ನ ಗಂಡನ ತಪ್ಪನ್ನು ಕ್ಷಮಾ ಮಾಡಯ್ಯ ಅಂತ ಕೇಳಿಕೊಳ್ತಾ ಇದ್ದಾರೆ. ಕರ್ತುಹು ಪ್ರಭೋಹ ತವ ಕರ್ತೃವಾದ ಆವಹಂತಿ, ಹೇಳ್ತಾ ಇದ್ದಾರೆ ನಿನ್ನ ಕರ್ತೃತ್ವ ಶಕ್ತಿಯನ್ನ ಇಲ್ಲದ್ದನ್ನ ತಮ್ಮೊಳಗೆ ಆವಾಹನ ಮಾಡಿಕೊಳ್ತಾ ಇದ್ದಾರೆ. ಸರಿ, ಇಷ್ಟೆಲ್ಲ ಹೇಳಿ ಭಗವಂತ ಹೇಳ್ತಾ ಇದ್ದಾನೆ, ಈತನಿಗೆ ಸುತರಲೋಕವನ್ನ ಕೊಡತಾ ಇದ್ದಾನೆ. ಅಯ್ಯೋ, ಸುತರಲೋಕ ಕಳಾಗಿದೆ, ಅದು ಕೊಡ್ತೀಯಾ? ಹೇಳ್ತಾರೆ, ಸುತರಂ ಸ್ವರ್ಗಿ ಪ್ರಾರ್ಥನೆ, ಸ್ವರ್ಗಲೋಕದಲ್ಲಿ ಕೇಳಿಕೊಳ್ತಾರಂತೆ ಸ್ವಾಮಿ, ಒಂದು ಸಲ ಹೋಗಿ ಬರ್ತೇವೆ ಅಲ್ಲಿ, ಅಷ್ಟು ಚೆನ್ನಾಗಿರುತ್ತೆ. ನಂತರ ನೀನು ನಿನ್ನ ತಲೆಯನ್ನು ಕೊಟ್ಟಿಯ, ನಿನ್ನನ್ನೇ ಕೊಟ್ಟಿಯಲ್ಲ, ನಾನು ನನ್ನನ್ನೇ ಕೊಡುತ್ತೇನೆ. ಬಲಿಯ ಬಾಗಿಲು ಕಾಯ್ದ ಭಕ್ತವತ್ಸಲ ಸ್ವಾಮಿ, ಬಲಿಯನ್ನು ಧರಿಸಿದ ದೇವ ಅಂದ್ರು. ಇಂಥ ಭಗವಂತ ಬಲಿಯ ಬಾಗಿಲು ಕಾಯುವಾಗ ಒಂದು ಕಂಡೀಷನ್ ಹಾಕಿದ, ನನ್ನ ಎದುರಿಗೆ ಪ್ರಹ್ಲಾದ ಇರಬೇಕು, ಪ್ರಹ್ಲಾದ ಇದ್ರೆ ನಾನು ಇರ್ತೇನೆ ಅಂತ. ಪ್ರಹ್ಲಾದನು ಅಲ್ಲೇ ಪ್ರವೇಶ ಮಾಡಿ ಅಲ್ಲೇ ಇದ್ದ ಅಂತ ಹೇಳ್ತಾರೆ. ಇಂಥ ಸ್ವಾಮಿಯೇ ಸತ್ಯವ್ರತರಾದನ ಕೈಯಲ್ಲಿ ಮೀನಾಗಿ ಬಂದು
ಕಮಂಡಲದಲ್ಲಿ ಬೆಳೆದು, ಪಾತ್ರೆಯಲ್ಲಿ ಬೆಳೆದು, ಸರೋವರದಲ್ಲಿ ಬೆಳೆದು, ಸಮುದ್ರಕ್ಕೆ ಸೇರಿ ನಂತರ ಪ್ರಳಯ ಕಾಲದಲ್ಲಿ ದೊಡ್ಡ ನಾವೆಯಲ್ಲಿ ತಾನೇ ತನ್ನ ಶೃಂಗಕ್ಕೆ ವಾಸುಕಿಯಿಂದ ಕಟ್ಟಿದಾಗ ಪ್ರಳಯ ಕಾಲದಲ್ಲಿ ಅದ್ಭುತವಾದ ತತ್ವಜ್ಞಾನ ಕೊಟ್ಟಂತಹ ಸತ್ಯವ್ರತರಾಜನ ಅನುಗ್ರಹ ಮಾಡಿದ ಮತ್ಸ್ಯರೂಪಿ ಭಗವಂತನ ಕಥೆಯನ್ನು ತಿಳಿಸಿಕೊಟ್ಟು ಅಷ್ಟಮ ಸ್ಕಂದವನ್ನು ಪೂರ್ಣಗೊಳಿಸಿದರು. ಶ್ರೀಕೃಷ್ಣಾರ್ಪಣಮಸ್ತು.